ಜನಗಳಿಗೆ ಗೊತ್ತೇ ಇಲ್ಲ, ಗೊತ್ತೇ ಇಲ್ಲ ಅನ್ನೋ ಕಾರಣದಿಂದ ವಸ್ತುವನ್ನೇ ನಾವು ನಿರಾಕರಣೆ ಮಾಡೋಕ್ಕಾಗುತ್ತಾ? ಆದ್ದರಿಂದ ಈ ಆತ್ಮನನ್ನು ಅಧಿಕೋಪದೇಶದ ಉಪನಿಷತ್ತುಗಳಲ್ಲಿ ಈ ಆತ್ಮಸ್ವರೂಪವನ್ನು ಹೇಳಿದೆ. ಆದ್ದರಿಂದ ಏನಾಯಿತು, ನಮ್ಮ ಸ್ವರೂಪ ಏನು ಅನ್ನೋದನ್ನು ನಿರ್ಧಾರ ಮಾಡಬೇಕು. ನಾವು ಜೀವಾತ್ಮರೆಯೋ ಅಂತ ಅಷ್ಟೇ ಸರಿಯೋ, ಪರಮಾತ್ಮ ಸ್ವರೂಪ ಅನ್ನುವುದೇ ನಮ್ಮ ನಿಜವಾದ ಸ್ವರೂಪವೋ ಅಂತ ವಿಚಾರ ಮಾಡಬೇಕು. ಆದ್ದರಿಂದ ಕರ್ತೃತ್ವಾದಿ ಸಂಸಾರ ಧರ್ಮರಹಿತ ಅಂದರು. ಕರ್ತೃ ಭೋಕ್ತೃ ಮುಂತಾದಂಥ ಯಾವ ಸಂಸಾರ ಧರ್ಮಗಳು ಇಲ್ಲದ ಅಪಹತ ಪಾಪತ್ವಾದಿ ವಿಶೇಷಣ. ಆ ಶ್ರುತಿ ಎಷ್ಟು ಜೋರಾಗಿ ಹೇಳುತ್ತೆ ಅಂದರೆ, ಯ ಆತ್ಮ ಅಪಹತ ಪಾಪ್ಮ ವಿಜರೋ ವಿಮೃತ್ಯು ವಿಶೋಕಃ ವಿಜಿಹತ್ಸಃ ಅಪಿಪಾಸ. ಛಾಂದೋಗ್ಯ ಉಪನಿಷತ್ನಲ್ಲಿರೋ ಒಂದು ಆನಂದ ಮಂತ್ರ. ಈ ಆತ್ಮ ಇದಾನಲ್ಲ, ಸಕಲ ವಿಧವಾದ ಪಾಪಗಳು ಇಲ್ಲದವನು, ವಿಜರ ಮುಪ್ಪಿಲ್ಲದವನು, ವಿಮೃತ್ಯು ಮೃತ್ಯು ಇಲ್ಲದವನು, ವಿಜಿಹತ್ಸಃ ಹಸಿವಿಲ್ಲದವನು, ಅಪಿಪಾಸ ಬಾಯಾರಿಕೆ ಇಲ್ಲ ಇರೋದು. ಇಂಥ ಸ್ವರೂಪನಾದ ಆತ್ಮನನ್ನು ಪರಮಾತ್ಮ, ಅವನನ್ನು ಪರಮಾತ್ಮ ಅಂತ ಕರೆದುಬಿಟ್ಟಿದೆ ಶಾಸ್ತ್ರದಲ್ಲಿ. ಅಂದ ಮೇಲೆ ವೇದ್ಯತ್ವೇನ ಉಪದಿಶ್ಯತೆ ವೇದಾಂಗೇಶು, ಇಂಥ ಆತ್ಮನನ್ನು ಅರಿತುಕೊಳ್ಳಬೇಕು. ಆ ಛಾಂದೋಗ್ಯೋಪನಿಷತ್ತಿನ ಕಥೆ ಒಳಗೆ ಹೀಗೆ ಬರುತ್ತಾರೆ. ಪ್ರಜಾಪತಿ ಬ್ರಹ್ಮ ಒಂದು ಸಲ ಹೀಗೆ ಅನೌನ್ಸ್ ಮಾಡಿಬಿಟ್ನಂತೆ, ಇಂಥ ಅಪಹತ ಪಾಪ್ಮನಾದ ಪರಮಾತ್ಮನನ್ನು ಯಾವ ತಿಳ್ಕೊತಾನೋ ಅವನು ಸರ್ವಾಂಶ್ಚ ಕಾಮಾನ್ ಸರ್ವಾನ್ ಲೋಕಾನ ಆಪ್ಪನೋತಿ, ಅವನು ಎಲ್ಲ ಲೋಕಗಳನ್ನು ಪಡೆಯಿದ್ದಾನೆ, ಎಲ್ಲ ಕಾಮಗಳನ್ನು ಪಡೆಯಿದ್ದಾನೆ ಅಂತ ಒಂದು ಅನೌನ್ಸ್ಮೆಂಟ್ ಕೊಟ್ಬಿಟ್ಟ ಪ್ರಜಾಪತಿ ಬ್ರಹ್ಮ. ಆಗ ಇಂದ್ರ ವಿರೋಚನ ಅಂತ ಇಬ್ಬರು ರಾಕ್ಷಸರ ಕಡೆಯಿಂದ ಒಬ್ಬ ರೆಪ್ರೆಸೆಂಟೇಟಿವ್, ದೇವತೆಗಳಿಂದ ಒಬ್ಬ ರೆಪ್ರೆಸೆಂಟಿವ್, ಇಬ್ಬರು ಆ ಪ್ರಜಾಪತಿ ಬ್ರಹ್ಮನ ಬಳಿಗೆ ಬಂದರು ಅಂತ ಮುಂದಿನ ಕಥೆ. ಅದರಲ್ಲೇ ಆ ವಿರೋಚನ ಅಂತಕ್ಕ ರಾಕ್ಷಸರ ಕಡೆಯವನು ಆ ಪ್ರಜಾಪತಿ ಬ್ರಹ್ಮ ಹೇಳಿದ ಉಪದೇಶವನ್ನು ತಪ್ಪರ್ಥ ಮಾಡಿಕೊಂಡು ಅವರೂರಲ್ಲಿ ಹೋಗಿ ಅದನ್ನೇ ಸಾರಿಬಿಟ್ಟಾರ್ಲೇ. ಹಾಗಾಗಿ ಅವರೆಲ್ಲ ಉಸುರರು ಅಂತ ಆಗಿಬಿಟ್ರು. ಇಂದ್ರನಿಗೆ ಮಾತ್ರ ಇದು ಹೇಗೆ ಸರಿ ಹೋಗುತ್ತೆ ಇವನು ಹೇಳಿದ ಉಪದೇಶ ಅಂತ ಎರಡು ಸಲ ಮೂರು ಸಲ ನಾಲ್ಕು ಸಲ ಮತ್ತೆ ಮತ್ತೆ ಕೇಳಿ ಆ ಆತ್ಮತತ್ವವನ್ನು ಸರಿಯಾದ ರೀತಿಯಲ್ಲಿ ತಿಳ್ಕೊಂಡ ಅಂತ ಅದೊಂದು ದೊಡ್ಡ ಉಪಾಖ್ಯಾನವನ್ನೇ ಉಪನಿಷತ್ನಲ್ಲಿ ಬರೆದಿದ್ದ. ಆ ವಾಕ್ಯವನ್ನು ಇಲ್ಲಿ ಉದಾಹರಿಸಿ ಆರ್ಗ್ಯುಮೆಂಟ್ ಮಾಡ್ತಾ ಇದ್ದಾರೆ. ಹೀಗಿದೆ ಆ ಆತ್ಮ ಎಂಥವನಪ್ಪ ಅಂದರೆ, ಅಪಹತ ಪಾಪ್ಮ ವೇದಿತವ್ಯ ಇದು ಉಪದಿಶ್ಯತೆ ನಚ ತದ್ವಿಜ್ಞಾನ ಕರ್ಮಣಾಂ ಪ್ರವರ್ತಕಂ ಭವತಿ ಪ್ರತ್ಯುತ ಕರ್ಮಾಣಿ ಉಚ್ಛಿನತ್ತಿ ಇತಿ ವಕ್ಷ್ಯತಿ ಉಪಮರ್ದಂಚ ಇತ್ಯತ್ರ. ಆದ್ದರಿಂದ ಆಯಾವ ಅಪಹತ ಪಾಪ್ಮನಾಗಿ ಕರ್ತೃತ್ವ ಮುಂತಾದ ಸಂಸಾರ ಧರ್ಮಗಳಿಂದ ದೂರನಾಗಿರತಕ್ಕ ಪರಮಾತ್ಮನಾಗಿರತಕ್ಕಂಥ ಬ್ರಹ್ಮವನ್ನು ತಿಳಿದುಕೊಳ್ಳಬೇಕು ಅಂತ ವೇದಾಂತಗಳಲ್ಲಿ ಏನು ಉಪದೇಶ ಮಾಡಿದೆಯೋ ಆ ಆತ್ಮನೇ ನಮ್ಮೆಲ್ಲರ ಆತ್ಮನೂ ಆಗಿದ್ದಾನೆ. ಇದೇ ಅಧಿಕೋಪದೇಶ ಅಂತ ಆಯಿತು. ಈ ಆತ್ಮನನ್ನು ತಿಳ್ಕೊಂಡ ಮೇಲೆ ಕರ್ಮ ಮಾಡಿದ್ರಾಯಿತು. ಆ ಕರ್ಮಕಾಂಡದವನಿಗೆ ಎಷ್ಟು ಅಭಿಮಾನ ಅಂದರೆ, ಹೋಯ್ತು ಇನ್ನೊಬ್ಬ ಅಧಿಕನಾದ ಆತ್ಮನನ್ನು ಹೇಳಿದೆ ಕಣ್ರಿ ಅಂತ ಸಿದ್ಧಾಂತಿ ಹೇಳಿದರೆ ಹೇಳಿದ್ರೆ ಅವನ್ನೂ ತಿಳ್ಕೊಳ್ಳ, ಕರ್ಮ ಮಾಡೋಣ ಅಂತ, ಪುನಃ ಕರ್ಮ ಮಾಡೋಣ ಅಂತ. ಹೇಗೆ ಸಾಧ್ಯ ಅಂತ, ಅಲ್ಲಪ್ಪ ಪರೀಕ್ಷೆ ಇಲ್ಲ, ಪಾಸಾಯಿತು, ರಿಸಲ್ಟ್ ಬಂದಿದೆ, ಸ್ಕೂಲ್ ಹೋಗಬೇಕಾದಿಲ್ಲ ಅಂದರೆ ಆಯ್ತು ಹಾಗಂತ ತಿಳ್ಕೊಂಬಿಡೋಣ, ಮತ್ತೆ ಸ್ಕೂಲ್ ಹೋಗೋಣ ಅಂದರೆ ಅವನಿಗೆಲ್ಲ ಬುದ್ಧಿ ಗಟ್ಟಿಗಿಲ್ಲ ಅನ್ನೋ. ಹಾಗೆ ಈ ಅಪಹತ ಪಾಪ್ಮನಾದಂಥ ಬ್ರಹ್ಮವನ್ನು ನಿರ್ದೇಶ ಮಾಡಿ ಹೇಳಿದ ಮೇಲೆ ಮತ್ತೆಲ್ಲಿ ಕರ್ಮಕಾಂಡ ಬರುತ್ತಪ್ಪ ಅಂತ ಇವರು ಹೇಳ್ತಾರೆ. ಆದ್ದರಿಂದ ನಚ ತದ್ವಿಜ್ಞಾನ ಕರ್ಮಣಾಂ ಪ್ರವರ್ತಕ, ಇಂಥ ಆತ್ಮನ ತಿಳ್ಕೊಂಬಿಟ್ರೆ ಏನಾಗುತ್ತೆ ಗೊತ್ತೇ, ಫಲ ಇನ್ಯಾವ ಕರ್ಮವನ್ನು ಮಾಡಬೇಕಾದದ್ದಿಲ್ಲ, ಎಲ್ಲ ಕರ್ಮಗಳಿಂದಲೂ ಅವನು ಹಿಂತಿರುಗುತ್ತ. ಇದನ್ನೇ ನ ಕರ್ಮಣ ನ ಪ್ರಜಯ ಧನೇನ ಅಂತ. ಆ ಕರ್ಮ ಮುಂತಾದವುಗಳು ಈ ಆತ್ಮಜ್ಞಾನಿಗೆ ಯಾವ ಕಾರಣದಿಂದಲೂ ಅಂಟುವುದಿಲ್ಲ ಅಂತ ಹೇಳಿದ್ವಿ. ಕರ್ಮಗಳಲ್ಲಿ ಅವನನ್ನು ಪ್ರವೃತ್ತಿ ಮಾಡುವುದಿಲ್ಲ. ಯಾಕೆ ಮಾಡಲ್ಲ ಅಂದರೆ ವಿರೋಧ. ಕರ್ಮ ಮಾಡಬೇಕಾದ್ರೆ ನಾನು ಕರ್ತೃ ಅನ್ನೋ ಜ್ಞಾನ ಇರಬೇಕು. ಇಲ್ಲೇನು ಹೇಳುತ್ತೆ, ನೀನು ಕರ್ತೃವಲ್ಲ ಅಂತ ಹೇಳ್ಬಿಟ್ಟು, ಕರ್ತೃವಲ್ಲ ಅಂತ ಹೇಳ್ಕೊಟ್ಮೇಲೆ ಅವನೇ ಯಾಕ್ರೆ ಕರ್ಮ ಮಾಡ್ತಾನೆ?
ತನಗೆ ಸಂಬಂಧಪಡದೇ ಇರತಕ್ಕ ಕರ್ಮ ಅವನ ಯಾಕೆ ಮಾಡ್ತಾನೆ? ನಾನು ಅಕರ್ತ ಅಂತ ತಿಳ್ಕೊಂಡು ಅವನ ಕೈರೆ ಕರ್ಮ ಮಾಡಿಸೋದಕ್ಕೆ ಸಾಧ್ಯವೇ ಇದೇ ಇರೋದು. ಸನ್ಯಾಸಿಗಳಿಗೆ ಯಾಕೆ ಕರ್ಮ ಇಲ್ಲ ಅಂದರೆ, ಸನ್ಯಾಸಿಗಳು ಕರ್ಮವನ್ನೇ ಸನ್ಯಾಸ ಮಾಡಿದ್ದಾರೆ, ಇನ್ನು ಕರ್ಮ ಏನು ಮಾಡೋದು ಬಂತು? ಆದರೂ ಕೆಲವರು ಮಾಡ್ತಾರೆ, ದೇವ್ರ ಪೂಜೆ ಮಾಡ್ತಾರೆ, ನಂಗೆ ಆರತಿ ಮಾಡಿ ಎಲ್ಲ ಮಾಡ್ತಾರೆ. ಕೊನೆಗೇನು ಹೇಳ್ತಾರೆ, ನಮಗಲ್ಲಪ್ಪ ಲೋಕ ಸಂಗ್ರಹಕ್ಕೋಸ್ಕರವಾಗಿ ಮಾಡ್ತೇವೆ ಎಂದ ಒಂದು ತೀರ್ಮಾನವನ್ನು ಹೇಳ್ತಾರೆ. ಇರಬಹುದು. ವಾಸ್ತವವಾಗಿ ಸನ್ಯಾಸಿಗಳಿಗೆ ಕರ್ಮ ಉಂಟು ಅಂದರೆ ಖಂಡಿತವಾಗಿಯೂ ಇಲ್ಲ. ಯಾಕೆ? ಕರ್ಮ ಸನ್ಯಾಸನೇ ಮಾಡಿದ್ದಾರೆ. ಹಾಗಾದ್ರೆ ವೇದಾಧ್ಯಯನಗಳೇ ಇಲ್ಲ. ಇಡೀ ವೇದವನ್ನೆಲ್ಲ ಓಂಕಾರದಲ್ಲಿ ಪ್ರವೇಶ ಮಾಡಿ ಪ್ರತಿನಿತ್ಯ ಸನ್ಯಾಸಿ ಓಂಕಾರ ಜಪ ಒಂದೇ ಹೇಳಿದ್ರು. ಎಲ್ಲದಕ್ಕೂ ಅದೇ, ಪ್ರಸಿಂಚನೆ ಮಾಡೋಕ್ಕೂ ಓಂಕಾರ, ಅಪೋಷಣಕ್ಕೂ ಓಂಕಾರ, ಎಲ್ಲದಕ್ಕೂ ಓಂ ಓಂ ಅಂದ್ಬಿಟ್ರೆ ಅದು ಬಹಳ ಸುಲಭ ಆಯ್ತಲ್ಲ ಸ್ವಾಮಿ, ನಾವು ಹಾಗೆ ಮಾಡೋಣ, ಸನ್ಯಾಸ ತಗೋಬೇಕಷ್ಟು. ಹಾಗಾದ್ರೆ ಆಗತ್ತೆ? ಆಗಲಿ, ಏನು ಅಂತ ಹೇಳೋದಿಲ್ಲ, ವ್ರತ ಮಾಡೋದಿಲ್ಲ, ಕಥೆ ಹೇಳೋದು. ಸನ್ಯಾಸಿ ಯಾವ್ಯಾವ ಕರ್ಮಗಳು ಇಲ್ಲ. ಅರ್ಥಾತ್ ಏನಾಯ್ತು ಗೊತ್ತೇ? ಅದು ಅಷ್ಟು ಕರ್ಮಗಳನ್ನು ಅದರಲ್ಲಿ ಅಡಕ ಮಾಡಿದ್ದಾರೆ. ಈಗ ನಮ್ಮ ಗುರುಗಳು ಹೇಳೋದು, ಒಬ್ಬನಿಗೆ ಲಕ್ಷಾಂತರ ರೂಪಾಯಿ ನಾಸ್ತಿ, ಮನೆ ಮಠ ಎಲ್ಲ ಇತ್ತಂತೆ, ಬೇಜಾರಾಯ್ತು ನೋಡ್ಕೊಳಕ್ಕೆ, ಎಲ್ಲ ಪೂರ್ಣವಾಗಿ ಮಾಡಿಬಿಟ್ಟು ದುಡ್ಡನ್ನೆಲ್ಲ ಬ್ಯಾಂಕಲ್ಲಿ ಇಟ್ಬಿಟ್ಟು ಒಂದು ಚೆಕ್ ಬುಕ್ ಇಟ್ಕೊಂಡ್ಬಿಟ್ಟ. ಈಗ ಅವನ ಆಸ್ತಿ ಎಲ್ಲ ಎಲ್ಲಿದೆ? ಈ ಚೆಕ್ ಬುಕ್ಕಲ್ಲಿದೆ. ಬರೆದಷ್ಟು ಶುರುವಾಯ್ತಲ್ಲ. ಹಾಗೆ ಅಡಕ ಮಾಡೋದು ಅಂದ್ರೆ ಹಾಗಂತ. ಇಡೀ ದೇವರು ಏನೇನು ಕರ್ಮಗಳನ್ನು ಹೇಳಿದೀವ ಅದರ ಫಲಗಳಿಗೆಲ್ಲವನ್ನು ಓಂಕಾರದಲ್ಲಿ ಅಡಕ ಮಾಡಿ ಅದೊಂದನ್ನು ಸನ್ಯಾಸಿ ಇಟ್ಕೊಂಡ್ಬಿಡ್ತಾರೆ. ಇದು ವಿರೋಧವಲ್ಲ, ಶಾಸ್ತ್ರದಲ್ಲೇ ಹೇಳಿಬಿಟ್ಟಿದೆ ಅಂತ ಅವನು ಹೇಳೋದು ಅಧಿಕನಾದ. ಯಾಕೆ ಅಂದರೆ ಕೊನೆಯೊಳಗೆ ನಾವು ಪದೇ ಪಡೆಯಬೇಕಾದಂಥ ಪದವಿ ಅದೇ ಅಂತ. ಯಾವತ್ತೂ ಯಾವ ಮನುಷ್ಯನೂ ಎಲ್ಲ ಕಾಲದಲ್ಲಿಯೂ ಕರ್ಮವನ್ನು ಮಾಡ್ತಾ ಇರುವುದು ಸರ್ವಥಾ ಸಾಧ್ಯ ಇಲ್ಲ. ಇದು ಶಾಸ್ತ್ರಕ್ಕೆ ಚೆನ್ನಾಗಿ ಗೊತ್ತಿದೆ. ವಯಸ್ಸಾಯಿತು, ಮುದುಕನಾಗ್ಬಿಟ್ಟ, ಕಣ್ ಕಾಣದ, ಕಿವಿ ಕೇಳದ, ಏನು ಮಾಡಬೇಕು? ಅವಾಗ ಅನಿವಾರ್ಯವಾಗಿ ಕರ್ಮವನ್ನು ಬಿಡಬೇಕಾಗಿ ಬರುತ್ತೆ. ಬಿಟ್ಟರೆ ದೋಷ ಅಂತಾರೆ, ಮಾಡೋಕ್ಕೆ ಆಗಲ್ಲ. ಎಷ್ಟೋ ಸಲ ಪಾಪ ಸ್ವಲ್ಪ ಹಿರಿಯರು ಇಬ್ಬರು ಒದ್ದಾಡ್ತಾರೆ, ನೋಡಿ ಮಾಡೋ ಶಕ್ತಿ ಹೋಯಿತು, ಮಾಡದೇ ಇದ್ರೆ ವಿಧಿ ಇಲ್ಲ. ಅಲ್ಲಿ ಏನಾಯಿತು? ಅಷ್ಟು ಕರ್ಮ ಮಾಡಿದರೂ ಮನಸ್ಸಿಗೆ ಶಾಂತಿ ಇಲ್ಲ, ಸಮಾಧಾನ ಇಲ್ಲ. ನೋಡಿದ್ರ ಯಾವತ್ತಾದರೂ ಕೂಡ ಅದಕ್ಕೆ ಭಾಗವತರಲ್ಲಿ ಒಂದು ಮಾತು ಕರೀತಾರೆ, ಕರ್ಮಣ ಕರ್ಮ ನಿರ್ಹಾರ ನ ಹ್ಯಾತ್ಯಂತಿಕ ಇಷ್ಯತೆ ಅಂದ. ಕರ್ಮದಿಂದ ಕರ್ಮವನ್ನು ಕಳೆಯೋಕ್ಕಾಗತ್ತ? ಕೊಳೆಯಿಂದ ಕೊಳೆ ತೆಗೆಯೋಕ್ಕಾಗುತ್ತ? ಅದರಿಂದ ಏನಾಗಬೇಕು? ಕರ್ಮದಿಂದ ಬಿಡುಗಡೆಯಾಗಬೇಕಂದ್ರೆ ಕರ್ಮ ಸನ್ಯಾಸವನ್ನೇ ಮಾಡಬೇಕು. ಇದನ್ನೇ ಸನ್ಯಾಸ ಯೋಗಾದ್ಯತೆಯ ಶುದ್ಧ ಸತ್ವಹಂ. ಶಾಸ್ತ್ರವೇ ಸ್ಪಷ್ಟವಾಗಿ ಹೇಳಿದೆಯಲ್ರಿ, ಯಾಕೆ ಕರ್ಮರಹಿತನಾದ ಅಪಹತ ಪಾಪ್ಮನಾದ ಅದ್ವಿತೀಯನಾದ ಆತ್ಮನೇ ತಾನು ಅನ್ನುವ ಜ್ಞಾನ ಬಂದಾಗ ಕರ್ಮದ ಅವಶ್ಯಕತೆ ಇರಲ್ಲ. ಅದಕ್ಕೋಸ್ಕರ ಆ ರೀತಿ ನಚ ತದ್ವಿಜ್ಞಾನಂ ಕರ್ಮಣಾಂ ಪ್ರವರ್ತಕಂ. ಈ ಜ್ಞಾನ ಬಂದರೆ ಕರ್ಮದಲ್ಲಿ ಅದು ಪ್ರವೃತ್ತಿ ಮಾಡಿಸುವುದಿಲ್ಲ ಭವತಿ ಪ್ರತ್ಯುತ. ಅದಕ್ಕೆ ವಿರುದ್ಧವಾಗಿ ಕರ್ಮಾಣಿ ಉಚ್ಛಿನತ್ತಿ, ಕರ್ಮಗಳನ್ನೇ ಕತ್ತರಿಸಿ ಹಾಕ್ಬಿಡುತ್ತೆ. ಕರ್ಮಬಂಧಂ ಪ್ರಹಾಸ್ಯಸಿ ಭಗವಂತ ಹೇಳೋ ಹಾಗೆ ಆ ಕರ್ಮದ ಒಂದು ಚೌಕಟ್ಟನ್ನೇ ಕಳಚಿ ಹಾಕಿಬಿಡುತ್ತದೆ. ಇದನ್ನು ಮೀಮಾಂಸಕರು ಒಪ್ಪೋದಿಲ್ಲ, ಅದಕ್ಕೋಸ್ಕರ ಅವ್ರ ಜೊತೆ ವಾದ ಮಾಡ್ತಾ ಇರೋದು. ಶಂಕರಾಚಾರ್ಯರು ಅವತಾರ ಮಾಡಿ ಕರ್ಮದ ಫಲಕ್ಕಿಂತ ನಿಜಲಾದ ಮೋಕ್ಷ ಫಲ ಉಂಟು, ಅದು ಕರ್ಮಾತೀತವಾಗಿದೆ ಎನ್ನುವುದನ್ನು ಸಿದ್ಧಾಂತ ಮಾಡಿದವರೆ ಶಂಕರಾಚಾರ್ಯ. ವೇದದಲ್ಲಿ ಇತ್ತು, ಆದರೆ ಮೀಮಾಂಸಕರು ಅದನ್ನೆಲ್ಲ ತಳ್ಳಿ ಹಾಕಿಬಿಟ್ಟಿದ್ರು, ಅದಕ್ಕೇನು ಬೆಲೆ ಇಲ್ಲ ಅಂತ. ಉಪನಿಷತ್ತುಗಳನ್ನೆಲ್ಲ ವೇದದ ಒಂದಾನಂದು ಭೂಸರು ಅಂತ ವೇದೋಸರ ಅಂತ ಮಾಡಿಟ್ಬಿಟ್ಟಿದ್ದರು. ಆದರೆ ಶಂಕರಾಚಾರ್ಯ ಅವತಾರ ಮಾಡಿದ ಮೇಲೆ ಅದನ್ನು ಜ್ಞಾನಕಾಂಡವನ್ನು ಉದ್ಧಾರ ಮಾಡಿದ್ರು. ಅದನ್ನೇ ಬರೀತಾರೆ ನೋಡಿ. ಜೊತೆಗೆ ವಕ್ಷ್ಯತಿ, ಮುಂದೆ ಈ ಬಾದರಾಯಣರು ಹೇಳ್ತಾರೆ ಏನಂತ, ಉಪಮರ್ದಂಚ ಅಂತ ಮುಂದೆ ಸೂತ್ರ ಬರುತ್ತೆ. ಉಪಮರ್ದಂಚ ಅನ್ನೋ ಕಡೆ ಕರ್ಮಗಳೆಲ್ಲ ಉಪಮೃದಿತವಾಗುತ್ತೆ ಅಂದರೆ ತಣ್ಣಗಾಗಿಬಿಡುತ್ತೆ. ಯಾವಾಗ ಜ್ಞಾನ ಬಂದಾಗ ಜ್ಞಾನ ಏನು ಮಾಡುತ್ತೆ, ಕರ್ಮವನ್ನೆಲ್ಲ ಇಲ್ಲದಂತೆ ಮಾಡಿಬಿಡುತ್ತೆ ಅಂತಂದರೆ ಕರ್ಮವನ್ನು ಕರ್ಮದ ಫಲವೆಲ್ಲ ಜ್ಞಾನದಲ್ಲೇ ಅಡಕವಾಗಿಬಿಡುತ್ತೆ. ಭಗವದ್ಗೀತೆಯಲ್ಲಿ ಅದನ್ನು ಚೆನ್ನಾಗಿ ಬರೀತಾರೆ, ಸರ್ವಂ ಕರ್ಮ ಅಖಿಲಂ ಪಾರ್ಥ ಜ್ಞಾನೇ ಪರಿಸಮಾಪ್ಯತೆ. ನೋಡಿ ಆಗಿದೆ ವಾಕ್ಯ,
ಸಮಸ್ತ ಕರ್ಮಗಳು ಜ್ಞಾನದಲ್ಲಿ ಒಂದಾಗುತ್ತವೆ. ಜ್ಞಾನ ಅನ್ನೋದು ಎಷ್ಟು ದೊಡ್ಡದು ಅಂದರೆ, ನಹಿ ಜ್ಞಾನೇನ ಸದೃಶಂ ಪವಿತ್ರಮಿಹ ವಿದ್ಯತೆ ತತ್ಸ್ವಯಂ ಯೋಗ ಸಂಸಿದ್ಧ ಕಾಲೇನ ಆತ್ಮನಿ ವಿಂದತಿ. ನಹಿ ಜ್ಞಾನೇನ ಸದೃಶಂ, ಜ್ಞಾನಕ್ಕೆ ಸಮಾನವಾದದ್ದು ಮತ್ತೊಂದಿಲ್ಲ. ಅದು ಕರ್ಮದಂತೆ ಭಾರ ಅಲ್ಲ ನೋಡಿ ಅದು. ಯಾಕೆ, ಎಂಥ ಮನುಷ್ಯನು ಜ್ಞಾನಿಯಾಗಿ ಆನಂದವಾಗಿ ಆ ಸ್ವರೂಪದಲ್ಲಿ ಇರುವುದಕ್ಕೆ ಸಾಧ್ಯ? ಜ್ಞಾನ ಅಂದರೆ ಪರಬ್ರಹ್ಮವೇ ಅದು. ಅಂದಮೇಲೆ ಮನುಷ್ಯ ಕರ್ಮವನ್ನೇ ನೆಚ್ಚಿಕೊಂಡು ಕೂತ್ಕೊಂಡ್ರೆ ಅವನು ಪುರುಷಾರ್ಥವನ್ನು ಪೂರ್ಣವಾಗಿ ಪಡೆಯೋಕೆ ಆಗೋದೇ ಇಲ್ಲ. ಏನಾಗಬೇಕು, ಯಾವತ್ತಾರು ಒಂದು ದಿವಸ ಕರ್ಮ ಖಂಡಿತ ಬಿಡಲೇಬೇಕಾಗುತ್ತೆ. ಇವನೇ ಬಿಟ್ಟರು ಸರಿ, ಅದೇ ಇವನು ಬಿಟ್ಟು ಹೋದ್ರೆ ಯಾರು ಬೇಕಾದ್ರೆ ಆಗಬಹುದು. ಎರಡು ರೀತಿ ಎಂದರು. ಅಂದಮೇಲೆ ಕರ್ಮವನ್ನು ಎಷ್ಟು ಮಾಡ್ತಾ ಇರೋದಕ್ಕೆ, ಎಂಥ ಒಬ್ಬನೊಬ್ಬ ಕರ್ಮಠನಾದರೂ ಕೂಡ ಶರೀರ ಇಂದ್ರಿಯಗಳೆಲ್ಲ ಶಿಥಿಲವಾದಾಗ ಏನು ಮಾಡ್ತಾನೆ, ಬಿಡಲೇಬೇಕಾಗುತ್ತೆ. ಇನ್ನೊಂದು ತರಹ ಕರ್ಮತ್ಯಾಗ ಉಂಟು, ಅದನ್ನೆಲ್ಲ ನಾವು ಮಾಡ್ತಾ ಇದ್ದೇನು, ಅಜ್ಞಾನದಿಂದ ಬಿಟ್ಬಿಡ್ತೀವಿ. ಅದಕ್ಕೆ ಫಲ ಇಲ್ಲ. ತಾಮಸ ಮೋಹಾತ್ತಸ್ಯ ಪರಿತ್ಯಾಗ ತಾಮಸ ಪರಿಕೇತದ. ಅಜ್ಞಾನದಿಂದ ಬಿಟ್ಟರೆ ಮಾತ್ರ ಕೆಟ್ಟದೇ ಆಗುತ್ತೆ, ಹೊರತೇನೂ ಆಗಲ್ಲ. ಆದ್ದರಿಂದ ಈಗ ಪರವಾಗಿಲ್ಲ, ವೇದಾಂತ ಕೇಳಿದ್ವು ಒಂದು ಅನುಕೂಲ ಆಯಿತು, ಇನ್ಮೇಲೆ ಕರ್ಮ ಬಿಡಬಹುದು ಅಂದ್ರೆ ಆಗಲ್ಲ. ಮತ್ತೆಲ್ಲರೂ ಹಾಗೆ ಅರ್ಥ ಮಾಡಬಾರ್ದು. ಅಜ್ಞಾನಿಯಾಗಿದ್ದರೆ ಬಿಡೋಕ್ಕೆ ಅವಕಾಶ ಇಲ್ಲ. ಜ್ಞಾನಿಗಳಾಗಿದ್ದೀರೋ ಆಗಲ್ಲ, ನೀವು ಬಿಡಬೇಕಾಗಿಲ್ಲ. ಅಜ್ಞಾನಿಗಳಾದರೆ ತಾನಾಗಿಯೇ ಬಿಟ್ಟು ಹೋಗುತ್ತೆ. ಹಾಗೆ ತೆಂಗಿನಕಾಯಿ ಒಣಗಿಬಿಟ್ಟು ಕೊಬ್ಬರಿ ಆಗಿಬಿಟ್ರೆ ಕರಟದಿಂದ ತಾನೇ ಬಿಡುಗಡೆ ಆಗ್ಬಿಡ್ತೀವಿ. ಇವನು ಏನೇ ಆಗುತ್ತೆ, ಆ ಕರಟ ಬಿಡಿಸೋದೇ ಇಲ್ಲ. ಹಾಗೆ ಹಾಗೆ ಅಂದರೆ ಆ ತೆಂಗಿನಕಾಯಿನಲ್ಲಿದ್ದಂಥ ನೀರು, ಅದರಲ್ಲಿರತಕ್ಕ ಸಾರ ಎಲ್ಲವನ್ನು ಕೊಬ್ಬರಿ ಏನಾಗುತ್ತೆ, ಹೀರ್ಕೊಂಡ್ಬಿಟ್ಟಿರುತ್ತೆ. ಅದಕ್ಕೆ ತೆಂಗಿನಕಾಯಿಗಿಂತ ಕೊಬ್ಬರಿ ರುಚಿಯಾಗಿರ್ಕಬೇಕಾದ್ರೆ. ಹಾಗೆ ಕರ್ಮದ ಫಲವನ್ನೆಲ್ಲ ಈ ಜ್ಞಾನಿಯನ್ನು ತನ್ನ ಸ್ವರೂಪದಲ್ಲಿ ಅಡಕ ಮಾಡಿಕೊಂಡಾಗ ಇವನು ಎಲ್ಲರಿಗಿಂತ ಮಿಗಿಲಾಗಿರ್ತಾನೆ. ಅದಕ್ಕೆ ನಹಿ ಜ್ಞಾನೇನ ಸದೃಶಂ ಅಂತ ಹೇಳೋದು. ಈ ರೀತಿಯಾಗಿ ಕರ್ಮ ಅಂತಕ್ಕಂಥದ್ದು ಮತ್ತೆ ಜ್ಞಾನಿಯನ್ನು ಸಂಬಂಧಪಡುವುದಿಲ್ಲ, ಉಪಮರ್ದವಾಗುತ್ತೆ ಅಂತ ಇದ್ದಾರೆ. ತಸ್ಮಾತ್ ಆದ್ದರಿಂದ ಪುರುಷಾರ್ಥೋ ಅತಃಶಬ್ದಾದಿತಿ ಯನ್ ಮತಂ ಭಗವತೋ ಬಾದರಾಯಣಸ್ಯ ತತ್ತಥೈವ ತಿಷ್ಠತಿ. ಆದ್ದರಿಂದ ಈಗ ಪ್ರಾರಂಭದಲ್ಲಿ ಓದಿದವಲ್ಲ ಅಧಿಕರಣದಲ್ಲಿ ಪುರುಷಾರ್ಥೋ ಅತಃಶಬ್ದಾತ್ ಅಂತ ಏನು ಹೇಳಿದರೋ, ಜ್ಞಾನದಿಂದ ಪುರುಷಾರ್ಥ ಎಂಬುದು ಹೇಗಿದೆಯೋ ಹಾಗೇ ಉಳ್ಕೊಂಡಿದೆ. ಅದು ಕರ್ಮಕ್ಕೆ ಸಂಬಂಧ ಪಡತಕ್ಕದ್ದಲ್ಲ ಜ್ಞಾನ ಅನ್ನೋದು. ಇತಿ ನ ಶ್ರೇಷ್ಠತ್ವ ಪ್ರಭೃತಿ ಹೇತ್ವಾಭಾಸ ಹೇತ್ವಾಭಾಸೈಶ್ಚ ಹೇತ್ವಾಭಾಸೈ ಚಾಲಯಿತು ಶಕ್ಯತೆ. ಇದೊಂದು ಮಾತು. ಆದ್ದರಿಂದಲೇ ಯಾವುದೇ ಒಂದಾನೊಂದು ಕರ್ಮ ಅನ್ನೋದು ಜ್ಞಾನಕ್ಕಿಂತ ದೊಡ್ಡದು ಅಂತ ಯಾವುದಾದರೂ ಕಾರಣಗಳನ್ನು ಕೊಟ್ಟು ಜ್ಞಾನದ ಫಲವನ್ನು ಅಲ್ಲಾಡಿಸೋದಕ್ಕೆ ನ ಶಕ್ಯತೆ, ಖಂಡಿತ ಸಾಧ್ಯ ಇಲ್ಲ ಅಂತ. ನಿಜ, ಎಷ್ಟೇ ಕರ್ಮಕಾಂಡದ ಅನ್ನೋದನ್ನು ಕರ್ಮವನ್ನು ಹೊಗಳದೆ ಜ್ಞಾನ ಅನ್ನೋದು ಉಪಯೋಗ ಇಲ್ಲ ಅಂದರೆ ಖಂಡಿತ ಹಾಗಾಗಲಾರದು. ಕರ್ಮಕ್ಕಿಂತ ಜ್ಞಾನ ಯಾವಾಗಲೂ ಶ್ರೇಷ್ಠೇ ಅಂತ ಭಗವದ್ಗೀತೆಯರಂತೂ ಸ್ಪಷ್ಟವಾಗಿ ಹೇಳಿದ್ದಾನೆ. ಜಾಯಸಿ ಚೇತ್ ಕರ್ಮಣಸ್ಥೆ ಮತ ಬುದ್ಧಿರ್ಜನಾರ್ಧನ ಅಂತ ಭಗವಂತ ಚೆನ್ನಾಗಿ ಜ್ಞಾನವನ್ನು ಹೇಳಿಬಿಟ್ಟ. ಜ್ಞಾನಿಯಾಗಿರತಕ್ಕ ಸ್ಥಿತಪ್ರಜ್ಞನ ಲಕ್ಷಣ ಎಲ್ಲ ಹೇಳಿಬಿಟ್ಟ. ಸಮುದ್ರ ಮಾವು ಪ್ರವಿಶಂತಿ ಎದ್ದಂತ ಎಲ್ಲ ನದಿಗಳು ಬಂದು ಸಮುದ್ರ ಸೇರುವ ಹಾಗೆ ಎಲ್ಲ ಕಾಮಗಳು ಬಂದು ಒಂದಾಗಿಬಿಡುತ್ತೆ ಜ್ಞಾನಿಯಲ್ಲಿ. ಸ ಶಾಂತಿ ಮಾಪ್ನೋತಿ ಅಂತ ಏನು ಆ ಜ್ಞಾನವನ್ನು ತುಟ್ಟಂತದಿ ಮುಟ್ಸ್ಬಿಟ್ಟು ಎರಡನೇ ಅಧ್ಯಾಯದಲ್ಲೇ. ಅದು ಕೇಳಿ ಅರ್ಜುನಂಗೆ ಏನು ಖುಷಿಯಾಗ್ಬಿಡ್ತು. ಅರ್ಜುನ ಅಲ್ಲ, ಭಗವಂತ ಕರ್ಮ ಅನ್ನೋದಕ್ಕಿಂತ ಜ್ಞಾನವೇ ದೊಡ್ಡದಾದ್ರೆ ಮತ್ತೆ ನಾನ್ಯಾ ಕರ್ಮ ಮಾಡುವಂತ ಯಾಕೆ ಹಿಡ್ಕೊಂಬಿಟ್ಟ ತನ್ನ ಕೆಳಕ ಯಾಗ ಸೀತೆ ಕರ್ಮಣಸ್ತೆ. ಆಗ ಭಗವಂತ ಬಿಡಿಸಿ, ಯುವ ಮಹಾರಾಯ ಅದು ದೃಷ್ಟಾಂತಕ್ಕೋಸ್ಕರ ಹೇಳಿದಂಥ ಮಾತು, ಈಗ ನೀ ಜ್ಞಾನಿ ಆಗಿದೆಯಾ, ಆದ್ದರಿಂದ ಹೇಗೆ ಕರ್ಮ ಬಿಡೋಕ್ಕೆ ಸಾಧ್ಯ ಅಂತ ಮತ್ತೆ ಮುಂದಿನ ಉಪದೇಶ. ಆದರೆ ನಿರಾಕರಣೆ ಮಾಡಿಲ್ಲ, ಜ್ಞಾನವನ್ನು ದೊಡ್ಡದು ಅಂತ ಹೇಳಿಬಿಟ್ಟು ಮತ್ತೆ ನಿರಾಕರಣೆ ಮಾಡಿದ್ದಾನೆ ಅಂತೆಲ್ಲ. ದೊಡ್ಡ ದೊಡ್ಡದೇ ಅದು, ನಿಗರಾದದ್ದು ನಿಗರಾದದ್ದೇನೆ, ಅದಕ್ಕೆ ಯಾರು ತಾನೇ ಸರಿಗಟ್ಟೋಕ್ಕಾಗುತ್ತೆ? ನಿಮ್ಗೆ ಅದನ್ನು ಮುಟ್ಟತಕ್ಕಂಥ ಅದನ್ನು ತಿಳ್ಕೊಳ್ತಕ್ಕೆ ಸಾಮರ್ಥ್ಯ ಇದೆಯೋ ಅದನ್ನು ಹೇಳು.
ಈ ಅಂಗಡಿಗೆ ಹೋದರೆ ಬೇಕಾದಷ್ಟು ಪದಾರ್ಥ ವಜ್ರದ ಒಡವೆಗಳು ಇರ್ತವೆ ಅಂತ ಇತ್ತು. ಸ್ವಾಮಿ ಇದು ಹೇಗೆ ಅಂದರೆ ಅದೇ ಲಕ್ಷಾಂತರ ರೂಪಾಯಿ ಬೆಳೆ ಬಾಳ್ದಕ್ಕೆ ವಜ್ರ ನಾವು ತಗೋಬಹುದೇನು, ದುಡ್ಡಿದ್ರೆ ತಗೋಬಹುದು. ಆ ವಜ್ರದ ಆಭರಣ ಹಾಕ್ಕೊಳ್ಳೋ ಅರ್ಹತೆ ಇದೆ ಇಲ್ಲ ಅಂತ ಇಟ್ಕೊಳ್ಳಿ. ಬನ್ನಿ, ಬೇಕಾದಷ್ಟು ವಜ್ರದಂತೆಯೇ ಹೊಳಿತಕ್ಕಂಥ 10 ರೂಪಾಯಿ ಬರೋ ಆಭರಣ ಕೊಡ್ತೀವಿ. ಏನು ಆದರೆ ಇದು ಅದು ಒಂದೇ ಅನುಕಾತ್ಯ, ಇದು ಎಷ್ಟಾದರೂ ನಕಲಿ. ಅದು ಅಸರಿ ಜ್ಞಾನ ಅನ್ನೋದು ಅಸರಿ, ಕರ್ಮದ ಫಲ ನಕಲಿ. ಅದು ಹಣೆ ಬರ ಅಷ್ಟೇ. ಆದ್ದರಿಂದ ಜ್ಞಾನವನ್ನು ಯಾವುದಕ್ಕೂ ಹೊಲಿಸೋಕ್ಕಾಗಲ್ಲ, ಅದನ್ನೇ ಇಲ್ಲ ಸ್ಪಷ್ಟವಾಗಿ. ನ ಶ್ರೇಷ್ಠತ್ವ ಪ್ರಭೃತಿ ಹೇತ್ವಾದಿ ಚಾಲಯಿತು ಶಕ್ಯತೆ, ಅಲ್ಲಾಡಿಸೋಕ್ಕಾಗಲ್ಲ ಜ್ಞಾನದ ಫಲ ದೊಡ್ಡದು ಅಂತ ಹೇಳೋದು. ತಥಾ ಹಿ ತಂ ಅಧಿಕಂ ಶಾರೀರಾದೀಶ್ವರಂ ಆತ್ಮಾನಂ ದರ್ಶಯಂತಿ ಶ್ರುತಯಃ ಯಸ್ ಸರ್ವಜ್ಞ ಸರ್ವವಿತು. ಆದ್ದರಿಂದಲೇ ಈ ಈಶ್ವರ ಪರಮಾತ್ಮ ಅಂತಕ್ಕಂಥ ಅವನನ್ನು ಹೊಗಳುವಾಗ ಶ್ರುತಿಗಳು ಏನನ್ನುತ್ತವೆ, ಈ ಯಾವ ಒಂದಾನೊಂದು ಕರ್ಮಕ್ಕಿಂತ ಮಿಗಿಲಾದ ಜ್ಞಾನವನ್ನು ಪ್ರಸ್ತಾಪ ಮಾಡುವುದಕ್ಕೋಸ್ಕರ ಆ ಪರಮಾತ್ಮನನ್ನು ಯಾರು ಅರಿತುಕೊಳ್ಳುತ್ತಾನೋ ಅವನು ದೊಡ್ಡವನು. ಅವನೇ ಆದ್ರೆ ಏನಿಲ್ಲ, ಅವನೇ ಈಶ್ವರ. ಅವನು ಎಸ್ ಸರ್ವಜ್ಞ ಸರ್ವವಿತು ಮುಂತಾದ ಮಾತಿನಿಂದ ಹೇಳ್ತಾರೆ. ಅಲ್ಲಿ ಏನಾಯಿತು, ವ್ಯವಹಾರ ದೃಷ್ಟಿಯಿಂದ ಶಾರೀರ ಈಶ್ವರ ಅನ್ನೋ ಭೇದ ಇಟ್ಟರು. ಶಾರೀರ ಅಂದರೆ ಜೀವ, ಈಶ್ವರ ಅಂದರೆ ಪರಬ್ರಹ್ಮ. ಈ ಶಾರೀರ ಈಶ್ವರ ಅನ್ನೋ ಭೇದ ಹೋಗಿಬಿಟ್ರೆ ಈಶ್ವರ ಒಬ್ಬರೇ ಉಳಿಯುತ್ತಾನೆ ಅಲ್ವೇ. ಶರೀರ ನಾನು ಹೊಳಿಬಾರ್ದು, ಕನಸಿನಲ್ಲಿ ನಾನೊಬ್ಬ, ಎಚ್ಚರದಲ್ಲಿ ನಾನೊಬ್ಬ ಅಂತ ಹೇಳಬಹುದು. ಆದ್ರೆ ಆ ಕನಸು ಹೋಗ್ಬಿಟ್ರೆ ಯಾರು ಉಳಿತಾರೆ, ಎಚ್ಚರದ ಅಂತಾನೆ ಉಳಿಯೋಣ, ಅಂತಾನೆ ಗಟ್ಟಿ. ಹಾಗೆ ಪರಮೇಶ್ವರನೇ ಪ್ರತಿಯೊಬ್ಬ ಜೀವನ ಅಂತರಾತ್ಮ. ಜೀವಭಾವ ಅನ್ನೋದು ಕಲ್ಪಿತವಾಗಿ ಬಂದಿದೆ, ಅವನೇ ಸಂಸಾರಿ. ಆ ಸಂಸಾರಿಗಿಂತ ಅಧಿಕನಾದ ಪರಮೇಶ್ವರನನ್ನ ಶಾಸ್ತ್ರ ಹೇಳಿದಾಗ ಅವನನ್ನು ತಿಳ್ಕೊಂಡ್ರೆ ತಮೇವಂ ವಿದ್ವಾನ್ ಅಮೃತ ಇಹಲಭತಿ ಅಷ್ಟೇ ಅಂತ. ಹಾಗೆ ಆದ್ದರಿಂದ ತಥಾ ಹಿ ತಂ ಅಧಿಕಂ ಶಾರೀರಾದೀಶ್ವರಂ ಆತ್ಮಾನಂ ದರ್ಶಯಂತಿ. ಆದ್ದರಿಂದಲೇ ಈ ಶಾರೀರನಾದಂಥ ಆತ್ಮನಿಗಿಂತಲೂ ಮಿಗಿಲಾದ ಆ ಪರಮೇಶ್ವರನನ್ನ ಶಾಸ್ತ್ರ ಅನ್ನೋದು ಹೇಳ್ತಾ ಇದೆ. ಅವನು ಯಾರು ಗೊತ್ತಾ, ಎಸ್ ಸರ್ವಜ್ಞ ಸರ್ವವಿದು. ಯಾವ ಆ ಪರಮಾತ್ಮನು ಸರ್ವಜ್ಞನು ಸರ್ವವಿತ್ತವಾಗಿದ್ದಾನೆಯೋ ಅಂತ. ಈ ಪರಮೇಶ್ವರನ್ನು ಹೊಗಳೋದು ಅವನ ಜ್ಞಾನ ಶಕ್ತಿ ಬಲ ವೀರ್ಯ ಗುಣ ಎಲ್ಲವನ್ನು ಅಪರಿಮಿತವಾಗಿ ಹೊಗಳೋದು ಹೇಳೋದು ಎಲ್ಲ ಪುರಾಣಗಳಲ್ಲೂ ಬರುತ್ತೆ. ಆದರೆ ಅದು ಏನಿದೆ ಅಂದರೆ ಹೊಗಳು ಬಿಟ್ಬಿಡ್ಬಿಡ್ತಾರೆ ಅವನೇ ಇವನು ಅಂತ ಏಕತ್ವ ಹೇಳಲ್ಲ. ಉಪನಿಷತ್ನಲ್ಲಿ ಅದು ಹೇಳ್ಕೊಡುತ್ತೆ ಏನಂತ, ಸಯಶ್ಚ ಎಂ ಪುರುಷ ಎಶ್ಚ ಸಾವಾದಿತ್ಯೆ ಮುಂದೆ ಸ ಏಕ ಅದು ವೇದಾಂತ ಅಷ್ಟೇ. ಇಲ್ಲದೇ ಇದ್ರೆ ಈಶ್ವರನ ಪಾಡಿ ಈಶ್ವರ ನೆನಪಾಡಿ ಆಮೇಲೆ ಹೀಗೂ ಪ್ರಶ್ನೆ ಕೇಳೋದು, ಆ ಈಶ್ವರ ದೊಡ್ಡವನು ಅಂತ ಅವನ ಹೇಳಿದ್ರೆ ನಮಗೇನ್ರಿ ಬಂತು ಅಂದು. ಹಾಗಣ ಹಾಗಲ್ಲಪ್ಪ, ಅವನೇ ನೀನು. ಸೋಹಂ ಅಹಂ ಸಹ ನಿನ್ನೆ ಹೇಳಿದ್ನಲ್ಲ ಹಾಗೆ. ಆದ್ದರಿಂದ ಇಲ್ಲಿ ಮುಖ್ಯವಾದ ವಿಷಯ ಏನು ಅಂದರೆ ಅಧಿಕೋಪದೇಶ. ಈ ಶಾರೀರನಿಗಿಂತಲೂ ಮಿಗಿಲಾದವನನ್ನು ಹೇಳಿದೆ. ಶಾರೀರನಾದವನಿಗೆ ನೀವು ಹೇಳಿದಂತೆ ಕರ್ಮಕಾಂಡವೆಲ್ಲ ಅನ್ವಯಿಸುತ್ತೆ. ಆದರೆ ಕರ್ಮಕಾಂಡವೇ ಕೊನೆಯಲ್ಲ, ಯಾಕೆ ಇವನ ಸ್ವರೂಪ ಕರ್ತೃತ್ವ ಅನ್ನೋದು ಪರಮಾರ್ಥವಲ್ಲ. ತಾನು ಕರ್ತೃ ಅಂತ ತಿಳ್ಕೊಂಡ ಕರ್ತೃ ಆಗ್ತಾನೆ, ಕರ್ಮ ಮಾಡ್ತಾನೆ, ಅವನಿಗೆ ಮಿಗಿಲಾದ ಈಶ್ವರ ಇದ್ದಾನೆ, ಅವನು ಇವನಿಗೆ ಫಲ ಕೊಡ್ತಾನೆ. ಈ ವ್ಯವಹಾರ ಸರಿ. ಪರಮಾರ್ಥ ನೋಡಿದ್ರೆ ಇವನೇ ಏನಾಗಿದ್ದಾನೆ, ಇವನೇ ಪರಮೇಶ್ವರನಾಗಿದ್ದಾನೆ, ಆಪ್ತಕಾಮನಾಗಿದ್ದಾನೆ. ಜೀವನ ತನ್ನ ಸ್ವರೂಪವನ್ನು ತಿಳ್ಕೊಳ್ಳೋದು ಒಂದೇ ಬಾಕಿ. ಅದಕ್ಕೋಸ್ಕರ ಅದು ಹೇಳಿ. ಆಮೇಲೆ ಭೀಷಾಸ್ಮಾದ್ವಾತಃ ಪವತೆ ಮಹದ್ಭಯಂ ವಜ್ರಮುದ್ಯತಂ ಏತಸ್ಯಾಕ್ಷರಸ್ಯ ಪ್ರಶಾಸನೆ ಗಾರ್ಗಿ ತದೈಕ್ಷತ ಬಹುಸ್ಯಾಂ ಪ್ರಜಾಯೇಯ ತತ್ತೇಜ ಅಸರಿದ ಇತ್ಯೇವಾದ್ಯ. ಈಗ ಉಪನಿಷತ್ತುಗಳಲ್ಲಿ ಬೇರೆ ಬೇರೆ ಸಂದರ್ಭಗಳಲ್ಲಿ ಜೀವನಿಗಿಂತ ಅಧಿಕನಾದ ಮಿಗಿಲಾದ ಪರಮೇಶ್ವರನನ್ನು ಸರ್ವಜ್ಞ ಅಂತಲೂ ಸರ್ವಶಕ್ತ ಅಂತಲೂ ಸರ್ವಾತ್ಮ ಅಂತಲೂ ಅವನೇ ಅದ್ವಿತೀಯ ಅಂತಲೂ ಹೊಗಳಿದ್ದಾರೆ. ಆದ್ದರಿಂದ ಏನಾಯಿತು, ವೇದಾಂತ ಶಾಸ್ತ್ರ ಏನು ಹೇಳುತ್ತೆ, ಆ ಅದ್ವಿತೀಯನಾದ ಸರ್ವಜ್ಞನಾದ ಪರಮಾತ್ಮನೇ ತಾನು ಎಂಬ ಜ್ಞಾನದಿಂದ ಪರಮಪುರುಷಾರ್ಥವನ್ನು ಪಡೆಯಬೇಕು. ಬರೀ ಕರ್ಮದಿಂದ ಪರಮಪುರುಷಾರ್ಥ ಸಿಗಲ್ಲ, ಪುರುಷಾರ್ಥ ಸಿಗಬಹುದು. ಕರ್ಮಫಲ ಮುಗಿದು ಕೂಡಲೇ ಮತ್ತೆ ಜೀವಾತ್ಮನಾಗಿ ಪುನಃ ಕರ್ಮ ಮಾಡಬೇಕಾಗುತ್ತೆ. ಆ ಕರ್ತೃತ್ವ ಭೋಕ್ತೃತ್ವ ಅನ್ನೋದು ಬಿಡುಗಡೆ ಆಗಲ್ಲ.
ತಾನೇ ಸರ್ವೈಶ್ವರ್ಯವನ್ನು ಪಡೆದ ಪರಮಾತ್ಮನೇ ಅಂತ ಜ್ಞಾನವನ್ನು ಸಂಪಾದನೆ ಮಾಡಿದರೆ ಜ್ಞಾನದಿಂದ ಮತ್ತೆ ಅಜ್ಞಾನ ಅನ್ನೋದು ಬರೋದಕ್ಕೆ ಸಾಧ್ಯ ಇಲ್ಲ. ನಾನೇ ವ್ಯವಹಾರದಲ್ಲಿ ನೋಡ್ಕೊಳ್ಳಿ, ದಡ್ಡನಾಗಿದ್ದೆ ಸ್ವಾಮಿ ಏನೋ ತಪ್ಪು ಮಾಡಿಬಿಟ್ಟೆ ಎಂದು ತಿಳುವಳಿಕೆ ಬಂದವನು. ಈ ತಿಳುವಳಿಕೆ ಬಂದಿದೆಯಲ್ಲ, ಮತ್ತ್ಯಾಕೆ ನೀನು ತಪ್ಪು ಮಾಡಲ್ಲ ಅಂದರೆ, ತಪ್ಪು ಮಾಡಬೇಕಾದ್ರೆ ಅಜ್ಞಾನದಿಂದ ಮಾಡಿದ್ನು, ತಿಳುವಳಿಕೆ ಬಂದಿದ್ದ ಯಾಕೆ ಮಾಡ್ತಾನೆ? ಅದಕ್ಕೆ ಶಂಕರಾಚಾರ್ಯ ಉದಾಹರಣೆ ಬೆಳೀತದೆ. ನಹಿ ತಮಸಿ ಪ್ರವಿಷ್ಟಸ್ಯ ಉದಿತೆ ಆಲೋಕೆ ಗರ್ತಕಂಟಕಾದ್ಯಪತನಂ ತತ್ ಕಿಂ ಪ್ರಯೋಜನಂ ಇತಿ ಪ್ರಶ್ನಾರ್ಹಂ ಅಂತ ತಮಾಷೆ ಹೇಳಿ. ಅಲ್ಲಯ್ಯ, ಒಬ್ಬ ಕಗ್ಗತ್ಲೇಲಿ ನಡೀತಾ ಇದ್ದ, ನಡೀತಾ ಇದ್ದಾಗ ಏನಾಯಿತು, ಅವನಿಗೆ ಗುಂಡಿ ಇಲ್ಲದೆ, ಗೊಟ್ರೆ ಇಲ್ಲದೆ, ರಸ್ತೆ ಇಲ್ಲದೆ ಕಾಣಲ್ಲ, ಎದ್ದು ಬಿದ್ದು ಮಾಡ್ತಾ ಇದ್ದ. ಚೆನ್ನಾಗಿ ಬೆಳಕು ಸ್ವಲ್ಪ ಬಂತು ಅಂತ ಇಟ್ಕೊಳ್ಳೋಣ, ಆಮೇಲೆ ಏನು ಮಾಡ್ತಾನೆ, ಕರೆಕ್ಟಾಗಿ ಎಲ್ಲರ ಯಾರು ಇದೆಯೋ ಅಲ್ಲಿ ಹೋಗ್ಬಿಟ್ಟು ಕಣ್ತು ಗುಂಡಿ ಪಂಡಿಗೆ ಬೀಳಲ್ಲ. ಯಾವನೋ ಬಂದ್ಬಿಟ್ಟು, ಸ್ವಾಮಿ ರಾತ್ರಿ ಎಲ್ಲ ಗುಂಡಿ ಬೀಳ್ತಿದ್ರು, ಈಗ ಯಾಕೆ ಬೀಳಲ್ಲ, ಅದು ಈಗ ಯಾಕೆ ಬೀಳ್ತಾನ ಅವನು ಹೇಳಿ ನೋಡೋಣ. ಅದೇ ಅವ್ರು ಕೇಳೋದು, ಈಗೇನಾಗಿದೆ, ಬೆಳಕು ಬಂದಿದೆ, ಹಾಗೆ ಜ್ಞಾನ ಬಂದಿದೆ, ಈಗ ಯಾಕೆ ಅವನು ತಪ್ಪು ಮಾಡಲ್ಲ, ಈಗ ಯಾಕೆ ಸುಳ್ಳು ಹೇಳಲ್ಲ, ಅದು ಈಗ ಯಾಕೆ ಹೇಳೋ ಸಂದರ್ಭನೇ ಇಲ್ಲ, ಪ್ರಶ್ನೆಯೇ ಸರಿಯಲ್ಲ ಅಂತ. ಹಾಗೆ ಜ್ಞಾನಿಯಾದವನು ಇವತ್ತು ಸಂಸಾರ ಅಂದ್ರೆ ಎಲ್ಲಿಂದ ಬರುತ್ತದೆ? ಅಜ್ಞಾನ ಸ್ಥಿತಿಯಲ್ಲಿಯೇ ಸಂಸಾರ, ಅಜ್ಞಾನ ಸ್ಥಿತಿಯಲ್ಲಿಯೇ ಸುಖ ದುಃಖಗಳು, ಅಜ್ಞಾನ ಸ್ಥಿತಿಯಲ್ಲಿಯೇ ಜನಮರಣಗಳು, ಇಲ್ಲಿಯೇ ಶೋಕ ಮೋಹಗಳು. ಆದ್ದರಿಂದ ಯಾವಾಗ ತಾನು ಪರಮೇಶ್ವರ ಸ್ವರೂಪನಾಗಿ ನಿತ್ಯಶುದ್ಧ ಬುದ್ಧಿವಂತನಾಗಿದ್ದೇನೆ ಅಂತ ತಿಳ್ಕೊಂಬಿಡ್ತಾನೋ, ಆಗ ಪುನಃ ಇನ್ನು ಜೀವಭಾವ ಅನ್ನೋದು ಉಂಟಾಗುವುದಿಲ್ಲ, ಇದು ಅಧಿಕ ಅಂತ ಅವ್ರು ಹೇಳಿದ್ರು. ಇದು ವೇದಾಂತ ಒಂದರಲ್ಲೇ ಹೇಳದಿಂದ, ಯಾವುದ್ರಲ್ಲಿ ಯಾವ ಮತಧರ್ಮದಲ್ಲೂ ಈ ಸಿದ್ಧಾಂತ ಇಲ್ಲವೇ ಇಲ್ಲ. ಅದರಲ್ಲಿ ಏನು ಹೇಳ್ತಾರೆ, ದೇವರು ಬೇರೆ ಇದ್ದಾರೆ, ಮನುಷ್ಯನ ಸರಿಯಾಗಿ ನಡ್ಕೋಬೇಕು, ಪಾಪ ಮಾಡಿ ಕೆಟ್ಟದ ಫಲ ಕೊಡ್ತಾನೆ, ಪುಣ್ಯ ಮಾಡಿದ್ರೆ ಪುಣ್ಯ ಫಲ ಕೊಡ್ತಾನೆ ಅಂತ ಇಷ್ಟು ಹೇಳ್ತಾರೆ. ನೀವು ಕ್ರಿಶ್ಚಿಯನ್ ಮತವಾಗಲಿ ಮತ್ತೊಂದೇ ಆಗಲಿ ಎಲ್ಲದರಲ್ಲ ಅಂದರೆ ದೇವರನ್ನು ಪ್ರತ್ಯೇಕವಾಗಿಟ್ಟಿರ್ತಾರೆ. ಅವನ ಆತ್ಮ ಅಂತ ಹೇಳುವ ಮಾತು ಯಾವ ಮತಧರ್ಮದಲ್ಲೂ ಇಲ್ಲ. ವೇದಾಂತಲ್ಲಿ ಮಾತ್ರ ಏನಂತಾರೆ, ಸ ಆತ್ಮ, ಅವನು ನಮ್ಮೆಲ್ಲರ ಆತ್ಮ. ಆತ್ಮ ಅಂದದ್ರಿಂದ ನನಗೆ ಪ್ರೀತಿ ಬರ್ತಿಲ್ಲ, ನನ್ನ ಸ್ವರೂಪವೇ ಆದಮೇಲೆ ನಾನು ಏನು ಮಾಡಿದ್ದೀನಿ ತಪ್ಪು ಅಂದರೆ ಅಜ್ಞಾನ. ಅಜ್ಞಾನ ಕಳ್ಕೊಂಡು ಏನಾಯ್ತು, ನೀನೇ ಪರಮಾತ್ಮನ ಆಗ್ತೀಯ ಅಂದ್ರೆ ಯಾರಿಗೆ ಬೇಡ ಸ್ವಾಮಿ? ಅಷ್ಟು ದೊಡ್ಡ ಸಿದ್ಧಾಂತ ಯಾರಿಗಾದರೂ ವಿರೋಧವಾದೀತೆ? ಅಂದಮೇಲೆ ಶಾಸ್ತ್ರ ಹೀಗೆ ಹೇಳುತ್ತೆ ಅಂತ ಬಾದರಾಯಣರು ಪ್ರತಿಪಾದನೆ ಮಾಡ್ತಾರೆ. ಉಪನಿಷತ್ ವಾಕ್ಯಗಳು ಹೀಗಿವೆ ನೋಡ್ರಿ ಅಂತ ಆಚಾರ್ಯರು ಒಂದೊಂದಾಗಿ ತೋರಿಸ್ತಾ ಇದ್ದಾರೆ. ಎತ್ತು ಇನ್ನೊಂದೆರಡು ಆಕ್ಷೇಪಗಳನ್ನು ಪರಿಹಾರ ಮಾಡ್ತಾರೆ. ಪ್ರಿಯಾದಿ ಸಂಸೋಚಿತಸ್ಯ ಸಂಸಾರಿಣಃ ಏವ ಆತ್ಮನೋ ವೇದ್ಯತೆಯ ಅನುಕರ್ಷಣಂ ಆತ್ಮನಷ್ಟಕಾಮಾಯ ಸರ್ವಂ ಪ್ರಿಯಂ ಭವತಿ ಆತ್ಮವ ಅರೇ ದ್ರಷ್ಟವ್ಯಃ ಯಃ ಪ್ರಾಣೇನ ಪ್ರಾಣಿತಿ ಸದಾತ್ಮ ಸರ್ವಾಂತರ ಯೇಷೋಕ್ಷಿಣಿ ವೃಷೋ ದೃಶ್ಯತೆ ಇತ್ಯವಕ್ರಮ್ಯ ಏತಂತೇವತೆ ಭೂಯೋ ನಜ್ಞಾ ವ್ಯಾಖ್ಯಾಸ್ಯಾಮಿ ಇತಿ ಚೈವ ಮಾದಿ. ಈಗ ಇನ್ನೊಂದು ಆಕ್ಷೇಪವನ್ನು ಹೇಳಿ ಉತ್ತರ ಹೇಳ್ತಾರೆ. ಸರಿ, ಕೆಲವು ಕಡೆಗಳಲ್ಲಿ ಆತ್ಮಸ್ವರೂಪವನ್ನು ಉಪನಿಷತ್ತುಗಳಲ್ಲೇ ನಿರ್ದೇಶ ಮಾಡುವಾಗ ಈ ಜೀವಾತ್ಮನ ಒಂದು ಸ್ವರೂಪದಂತೆಯೇ ಪರಮಾತ್ಮನ ವರ್ಣನೆ ಮಾಡಿದ್ದಾರಲ್ಲ ಅಂತ ಇದು ಸಂಶಯ ಬರುತ್ತೆ ನನಗೆ. ಅದು ಬರೀ ಆತ್ಮ ಅಂತ ಹೇಳಿದಾಗ ಆ ಆತ್ಮ ಶಬ್ದವನ್ನು ಎರಡಕ್ಕೂ ಬಳಸ್ತಾರೆ ಉಪನಿಷತ್ತು, ಜೀವಾತ್ಮನಿಗೂ ಬಳಸ್ತಾರೆ ಪರಮಾತ್ಮನಿಗೂ ಬಳಸ್ತಾರೆ. ನೀವು ಕಾಂಟೆಕ್ಸ್ಟ್ ನೋಡಿ ಆತ್ಮ ಶಬ್ದ ಹೇಗೆ ಉಪಯೋಗಿಸಿದ್ದಾರೆ ಅಂತ ಅರ್ಥ ಮಾಡಬೇಕು. ಈ ಉದಾಹರಣೆಗೆ ಆತ್ಮವಾರೆ ದ್ರಷ್ಟವ್ಯ ಅಂದರೆ ಯಾಜ್ಞವಾದಿಕರು ಮೈತ್ರಿ ಹೇಳಿ ಆತ್ಮನನ್ನು ಕಂಡುಕೊಳ್ಳಬೇಕು ಅಂದರು. ಆತ್ಮ ಅಂದರೆ ಏನು ಸ್ವಾಮಿ ಅಂತ, ತನ್ನ ಸ್ವರೂಪ ನಾನೇ, ನನಗೆ ಗೊತ್ತಿಲ್ಲವೇ, ನಾನು ನನ್ನನ್ನು ಕಂಡುಕೊಳ್ಳೋದು ಅಂದರೆ ಏನು ಅಂತ ಯಾರು ಕೇಳಿಬಿಟ್ರೆ ಅವನೇನು ಅರ್ಥ ಮಾಡಿದಾಗಾಯಿತು? ಶಾರೀರದನ್ನೇ ಆತ್ಮ ಅರ್ಥ ಮಾಡ್ತಾರೆ. ಆದರೆ ಅಲ್ಲಿರೋ ಅರ್ಥ ಏನು? ಆತ್ಮ ಅಂದ್ರೆ ಹಾಗಲ್ಲ, ಆಪ್ನೋತೀತ್ಯಾತ್ಮ, ಜಗತ್ತನ್ನಿಲ್ಲ ವ್ಯಾಪಿಸಿರತಕ್ಕವನಿಗೆ ಆತ್ಮ ಅಂತ ಹೆಸರು. ಹೆಚ್ಚಾಪ್ನೋತಿ ಯದಾದತ್ತೆ ಅಂತ ಶ್ಲೋಕ ಬೇರೆ ಕೊಡ್ತಾರೆ. ನೋಡಿದ್ರೆ ಆ ಶಬ್ದಕ್ಕೆ ಎರಡು ಅರ್ಥ ಆಗುತ್ತೆ, ಜೀವಾತ್ಮ ಅಂದ್ರೂ ಅರ್ಥ ಆಗಬಹುದು, ಪರಮಾತ್ಮ ಅಂದ್ರೂ ಅರ್ಥ ಆಗಬಹುದು. ಅಲ್ಲಿ ಕಂಡುಕೊಳ್ಳಿ ಅಂದ್ರೆ ಏನು, ಜೀವಾತ್ಮನ ಕಂಡುಕೊಳ್ಳಿ ಅಂತಲ್ಲ, ಹಾಗೆ ಹೇಳಿದರೆ ಮಾತಿ ಬೇರೆಯೇ ಇಲ್ಲ, ಗೊತ್ತಿದ್ನೇ ಹೇಳಿದ್ರು ಅಂತ. ನೀನು ಪರಮಾತ್ಮನಾಗಿದೆಯಾ ಎಂಬುದನ್ನು ಕಂಡುಕೋ, ಪರಮಾತ್ಮ ಅಪಹತ ಪಾಪನಾಗಿದ್ದಾನೆ ಅಂದರೆ ಅದು ಹೊಸ ವಿಷಯ. ಶಾಸ್ತ್ರ ಯಾವಾಗಲೂ ಇದ್ದದ್ದನ್ನು ಅನುವಾದ ಮಾಡಿದರೆ ಶಾಸ್ತ್ರ ಅನಿಸ್ಕೊಳ್ಳಲ್ಲ,
ಹೊಸದಾಗಿರತಕ್ಕಂಥದ್ದನ್ನು ಹೇಳಬೇಕದು ನನಗೆ ಗೊತ್ತಿಲ್ಲ, ನನ್ನ ಆತ್ಮ ಪರಮಾತ್ಮ ಅಂತ ಗೊತ್ತಿಲ್ಲ, ಆದ್ದರಿಂದ ಅದನ್ನು ಹೇಳಬೇಕು. ಆದ್ದರಿಂದ ಶಾಸ್ತ್ರ ಏನು ಮಾಡ್ತು, ಈಗ ಪೂರ್ವ ಪಕ್ಷಿ ಏನು ಕೇಳ್ತಾನೆ ಅಂದರೆ, ನೋಡಿ ನಿಮ್ಮ ಉಪನಿಷತ್ನಲ್ಲೇನೆ ಆತ್ಮನನ್ನು ನಿರ್ದೇಶ ಮಾಡುವಾಗ ಎತ್ತು ಅನ್ನೋದರಿಂದ ಅವನು ಕೇಳತಕ್ಕ ಪ್ರಶ್ನೆಯ ಒಂದಾನೊಂದು ಅಭಿಪ್ರಾಯ. ಪ್ರಿಯ ಪ್ರಿಯಾದಿ ಸಂಸೋಚಿತಸ್ಯ ಅಂತ ಅದೊಂದು ಮಾತಿದೆ. ಏನು ಆತ್ಮನಷ್ಟು ಕಾಮಾಯ ಸರ್ವಂ ಪ್ರಿಯಂ ಭವತಿ ಅಂತ ಯಾಜ್ಞವಲ್ಕಿರು ಆ ಮೈತ್ರಿಗೆ ಉಪದೇಶ ಮಾಡ್ತಾರೆ. ಯಾಕೆ ಅಂದರೆ ಅಲ್ಲಿ ನಮ್ಮ ಗುರುಗಳು ಹೇಳೋರು, ಗಂಡ ಹೆಂಡಿರ ಒಂದಾನೊಂದು ಪ್ರೇಮವನ್ನೇ ನೆಪವಾಗಿಟ್ಟುಕೊಂಡು ವೇದಾಂತ ಹೇಳಿದೆ ಅಲ್ಲಿ. ಪ್ರಾರಂಭದ ಕಥೆ ಹಾಗೆ ಇಲ್ಲಿ ಏನು ಅಂದರೆ, ಆ ಮೈತ್ರಿಗೆ ಕಾತ್ಯಾಯಿನಿ ಅಂತ ಇಬ್ಬರು ಹೆಂಡಂದ್ರೆ ಅವರಿಗೆ, ನಾನು ಹೊರಟೋಗ್ತೀನಿ, ತತ್ವಜ್ಞಾನವನ್ನು ಸಂಪಾದನೆ ಮಾಡಿದ್ದಾಗಿದೆ, ನಾನು ಬ್ರಹ್ಮನಿಷ್ಠನಾಗಿರ್ತೀನಿ, ಸಂಸಾರದಿಂದ ಹೊರಟೋಗ್ತೀನಿ, ಐಶ್ವರ್ಯ ಎಲ್ಲ ಹಂಚಿಕೊಡ್ತೀನಿ ಅಂತ ಹೇಳ್ತಾರೆ. ಆಗ ಆ ಮೈತ್ರಿ ನೋಡಿ ಕೇಳ್ತಾಳೆ, ಸ್ವಾಮಿ ನೀವು ಬಿಟ್ಟು ಹೋಗ್ತೀನಿ ಅಂತಿರಲ್ಲ, ಅಲ್ಲಿ ಹೋಗಿ ಏನು ನೀವೊಂದು ಸುಖವೋ ಆನಂದವನ್ನು ಪಡೀತೀರೋ ಆ ಸುಖ ಈಗ ನೀವು ನಮ್ಗೆ ಹಂಚಿಕೊಡ್ತಕ್ಕಂಥ ಐಶ್ವರ್ಯದಿಂದ ಸಿಕ್ಕುತ್ತದೆಯೋ ಅಂತ ಕೇಳ್ತಾಳೆ. ನಾನು ಬಹಳ ಬುದ್ಧಿವಂತೆ ಹಾಗಂದ್ಕೊಡ್ಲೇ, ಇಲ್ಲ ಇಲ್ಲ ಅದು ಸಾಧ್ಯ ಇಲ್ಲ, ಲೋಕದಲ್ಲಿ ಜನಗಳು ಹಾಗೆ ಸುಖವಾಗಿರಬಹುದು ಹಾಗಿರಬಹುದು. ಆಗ ಅವಳು ಹೇಳ್ತಾಳೆ, ಅಷ್ಟೇನಾ, ಹಾಗಾದ್ರೆ ಆ ಹಂಚಿಕೊಡೋ ಪ್ರಶ್ನೆಯೇ ಬೇಡ, ಎಲ್ಲ ನಮ್ಮ ಅಕ್ಕನಿಗೆ ಕೊಟ್ಬಿಡಿ, ನನಗದು ಬೇಡ. ಯದೇವ ಭಗವಾನ್ ವೇದ ತದೇವನೇ ಬ್ರೂಹಿ ಅಂದ್ಬಿಟ್ಟು, ತಾವೇನು ತಿಳ್ಕೊಂಡು ಆನಂದ ಸ್ವರೂಪ ಪಡೀತೀನಿ ಅಂತ ಹೇಳಿದ್ರ, ಆ ತತ್ವನೇ ನನಗೂ ಹೇಳ್ರಿ. ಖುಷಿಯಾಗ್ಬಿಡ್ತು, ಯಾಕೆ ಬ್ಯಾಶ್ ಮೊದಲೇ ನೀನು ಪ್ರೀತಿಪಾತ್ರಳಾದವಳಾಗಿದ್ದೆ, ಆದರೆ ಇನ್ನೂ ಪ್ರೀತಿಪಾತ್ರಳಾದ ಯಾಕೆ, ಎಂಥ ಚೆನ್ನಾಗಿ ಪ್ರಶ್ನೆ ಕೇಳ್ತಾ ಇದ್ದೀನಿ, ಕೂತ್ಕೋ ಹೇಳ್ತೀನಿ ಅಂತ ಪ್ರಾರಂಭ ಮಾಡಿ ಅವರಿಗೆ ತತ್ವೋಪದೇಶ ಮಾಡ್ತು. ಅಲ್ಲೇನಾಗಿದೆ, ಆ ವಾಕ್ಯವನ್ನು ಹಿಡ್ಕೊಂಡು ಪೂರ್ವ ಪಕ್ಷಿ ಆಕ್ಷೇಪ ಮಾಡ್ತೇನೆ ಅಂತ, ಆತ್ಮನಷ್ಟು ಕಾಮಾಯ ಸರ್ವಂ ಪ್ರಿಯಂ ಭವತಿ ಅಂತ ಬರುತ್ತದೆ, ಎರಡು ಮೂರು ಸಲ ಬರುತ್ತೆ. ಅಂದ್ರೆ ಅರ್ಥ ಏನು, ಯಾಜ್ಞವಲ್ಕರು ಉಪದೇಶ ಪ್ರಾರಂಭ ಮಾಡುವಾಗ ನೀನೇ ನೋಡು ಅಂತ ಹೇಗಿದೆ ತಮಾಷೆ ಅಂದರೆ, ನೋಡಿ ಲೌಕಿಕ ವ್ಯವಹಾರಕ್ಕೆ ಎಷ್ಟು ಹೊಂದ್ಕೊಳ್ಳೋ ಹಾಗಿದೆ ಅಂದರೆ, ಆ ಯಾಜ್ಞ ಮೈತ್ರಿಯೇ ಯಾಜ್ಞವಲ್ಕರು ಗಂಡ ಹೆಂಡರು, ಸಾಮಾನ್ಯವಾಗಿ ಗಂಡ ಹೆಂಡರ ಒಂದು ಪ್ರೇಮ ವಿಶ್ವಾಸ ಅನ್ನೋದು ಪೂರ್ಣವಾಗಿ ಅನುಭವ ಇದ್ದೇ ಇರುತ್ತೆ. ಆ ಪ್ರೇಮವನ್ನೇ ನೆಪವಾಗಿಟ್ಟುಕೊಂಡು ವೇದಾಂತ ಉಪದೇಶ ಮಾಡ್ತಾರೆ. ಏನಂತ, ನವಾರೇ ಪತ್ಯುಃ ಕಾಮಾಯ ಅಂತ ಸ್ಟಾರ್ಟಿಂಗೆ. ಅಲ್ಲಮ್ಮ ನೀನು ನನ್ನ ಹೆಂಡತಿಯಾಗಿದೆ, ನನ್ನ ಕಂಡ್ರೆ ನಿನಗೆ ಪ್ರೀತಿ ಇದೆಯೋ ಇಲ್ಲವೋ ಇದೆ, ಯಾತಕ್ಕಾಗಿ ಪ್ರೀತಿ ಇದೆ, ಗಂಡ ಅಂತಲ್ಲ ನನ್ನ ಗಂಡ ನನ್ನ ಅಂತ ಹಿಂದ್ಗಡೆ ಸೇರಿಸ್ಬೇಕು. ಬರೀ ಗಂಡ ಅಂದರೆ ಯಾರು ಪ್ರೀತಿ ಮಾಡೋದು ಅಂತೆ, ಗಂಡ ಅಂದ್ರೆ ಯಾರು ಗಂಡ ಆಗಿರ್ಬೋದು, ಆತ್ಮನಷ್ಟು ನನ್ನ ಗಂಡ ಅಂತ. ಅದಕ್ಕೊಂದು ತಮಾಷೆ ಶ್ಲೋಕ ಹೇಳ್ತಾರೆ, ಏನಂದರೆ ಎಲ್ರಿಗೂ ಶ್ಲೋಕ ಗೊತ್ತಿದೆ ನೋಡಿ, ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇಧಸೆ ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ ಅಂತ ಒಂದು ಶ್ಲೋಕ. ಅಲ್ಲೇನಂದರೆ ರಾಮನ ಹೆಸರುಗಳೇ ಅದು. ಈ ಸಾಹಿತ್ಯದವ್ರು ತಮಾಷೆಗೆ ಏನು ಹೇಳ್ತಾರೆ, ದಶರಥ ರಾಮ ಅವನಿ ಮಗ, ಆದ್ದರಿಂದ ರಾಮ ರಾಮ ಅಂತ ಕರೀತಿದ್ದಂಥ ಅದಕ್ಕೆ ರಾಮಾಯ ಅಂತ. ದಶರಥನಿಗೆ ಸಮಾನರಾದಂಥ ಅವರು, ದಶರಥನ ವಯಸ್ಸಿನವರು ಅಲ್ಲಿ ರಾಮನ ಆ ಸ್ಥಾನದಲ್ಲಿದ್ದಾರೆ. ದೊಡ್ಡ ದೊಡ್ಡವರು ಮಂತ್ರಿಗಳು ಸುಮಂತ್ರ ಅಂತಂಥ ದೊಡ್ಡ ದೊಡ್ಡವರು ಇರ್ತಾರಲ್ಲ, ಅವರಿಗೆ ಏನನ್ಸುತ್ತೆ, ದಶರಥನೇನೋ ರಾಮ ಅಂತ ಕರೀಬಹುದು ಮಗನಾದ್ರಿಂದ, ನಾನು ಹೇಗೆ ಅವನು ರಾಮ ಅಂತ ಕರೆಯೋದು, ಸ್ವಲ್ಪ ಸಂಕೋಚ ಆಗುತ್ತೆ ನೋಡಿ. ಅದಕ್ಕೆ ರಾಮಭದ್ರ ಅಂದ್ರಂತ, ರಾಮಾಯ ರಾಮಭದ್ರಾಯ. ಪ್ರಜೆಗಳೆಲ್ಲ ನೋಡಿದ್ರಂತ, ಆಹಾ ಚಂದ್ರನಂತೆ ಆಶ್ಲಾದಕರನಾಗಿದ್ದಾನೆ ಅಂತ, ರಾಮಚಂದ್ರಾಯ ಅಂದರಂತೆ. ವಸಿಷ್ಠಾದಿ ಋಷಿಗಳು ನೋಡಿದ್ರಂತೆ, ಅಯ್ಯೋ ಅವನು ಬರೀ ರಾಮನೆಲ್ಲ ಕಂಡ್ರಿ, ವೇಧಸೇ ಬ್ರಹ್ಮನೇ ಅವನು ಅಂದರಂತೆ. ಆಮೇಲೆ ರಾಮನ ನೆಂಟರಿರ್ತಾರಲ್ಲ ಎಲ್ಲ ಸಂಬಂಧಿಕರು ಅವರಿದ್ರು, ಅವರು ನೋಡಿದ್ರು ಇವನ್ನೆಲ್ಲ ರಘುವಂಶಕ್ಕೆ ಸೇರಿದ್ರು, ರಘುನಾಥ ಅಂತ ಕರೆದ್ರಂತೆ. ಇನ್ನು ಕೊನೆಯಲ್ಲಿ ಯಾರು ಉಳ್ಕೊಂಡ್ರು, ರಾಮನ ಹೆಂಡತಿ ಸೀತೆ ಕರೀಬೇಕಲ್ಲ, ಅವಳೇನಿಲ್ಲ ನಾಥ ಯಜಮಾನ್ರೆ ಅಂತ ಅವಳು ಕರೆದ್ರು. ಈ ಸೀತೆ ಫ್ರೆಂಡ್ಸ್ ಇರ್ತಾರಲ್ಲ ಅವರು, ಏ ನಮ್ಮ ಸೀತಮ್ಮನ ಗಂಡ ಸೀತಾಯ ಪದೇನು ಅಷ್ಟೇ ಸೀತಾಯ. ಅಂದರೆ ಒಬ್ಬೊಬ್ಬರ ದೃಷ್ಟಿಯಿಂದ ಬಂದ ನಂತರ ಸೀತೆ ಫ್ರೆಂಡ್ಸಿಗೆ ಸ್ನೇಹಿತೆಯರಿಗೆ
ಅದು ಹಾಗೇನೆ ಸಾಮಾನ್ಯ ಹೆಣ್ಮಕ್ಳು ತವರು ಮನೆಗೆ ಹೋಗ್ಬಿಟ್ರೆ ಇದೆಯಾ ಅದೇ ನಮ್ಮ ಇದಾಳದ ನಮ್ಮ ಅವಳು ಯಜಮಾನರು ನಮ್ಮ ಪಾರ್ವತಿ ಯಜಮಾನರು ಪಾರ್ವತಿ ಅಲ್ಲಿ ಹೋಗಿ ಇವನು ಎಷ್ಟೇ ವಿದ್ಯಾವಂತನಾಗಿರಲಿ ಪ್ರೊಫೆಸರ್ ಆಗಿರಲಿ ಬೆಳಗಿಲ್ಲ ಅಲ್ಲಿ ಇಲ್ಲೇ ಹೆಂಡತಿ ಮನೆಗೆ ಹೋದಾಗ ಇದು ಯಾರು ಅಂದ್ರೆ ನಮ್ಮ ಪಾರ್ವತಿ ಯಜಮಾನ್ ಅಷ್ಟೇ ಹೇಳ ಹಾಗೆ ರಾಮನ್ನ ಸೀತೆ ಫ್ರೆಂಡ್ಸ್ ಎಲ್ಲ ಏನು ಮಾಡಿದ್ರಂತೆ ಸೀತಾ ಯಾಸ್ತದೆ ಏನು ಮಾಡ ಯಾಕೆ ಹೇಳಿದೆ ಅಂದರೆ ಈ ಗಂಡ ಹೆಂಡಿರ ಒಂದು ಆನಂದು ವ್ಯವಹಾರದಲ್ಲಿ ಹೆಂಡತಿ ಗಂಡನ ಮೇಲೆ ಪ್ರೀತಿ ಇದೆ ಅಂದರೆ ಯಾತಕ್ಕೆ ಅಂದರೆ ತನಗಾಗಿ ಇಂತ ನಮ್ಗೆ ಬೇಕಾಗಿರೋ ವೇದಾಂತಕ್ಕೆ ಬೇಕಾಗಿರೋ ಪಾಯಿಂಟೇ ಅದು ಆತ್ಮನಷ್ಟು ಕಾಮಾಯ ನನ್ನ ಯಜಮಾನ ಅಂತ ನನ್ನ ಅನ್ನೋದನ್ನು ಎಂಫಸಿಸ್ ಮಾಡಬೇಕು ಬರೀ ಯಜಮಾನರು ಅಂತಲ್ಲ ನಮ್ಮ ಯಜಮಾನ ಅಂದ್ರೆ ಏನಾಯ್ತು ಆ ತಾನು ಅನ್ನೋದು ಆ ಯಜಮಾನನಿಗಿಂತ ಪ್ರೀತಿಪಾತ್ರವಾದ ವಸ್ತು ಅಂತ ಇದನ್ನೇ ವೇದಾಂತಲೇ ಏನಂತಾರೆ ಆತ್ಮನಸ್ತು ಕಾಮಾಯ ಸರ್ವಂ ಪ್ರಿಯಂ ಭವತಿ ಪದಾರ್ಥಕ್ಕಾಗಿ ಯಾರು ಪದಾರ್ಥವನ್ನು ಪ್ರೀತಿ ಮಾಡುವುದಿಲ್ಲ ತನಗಾಗಿ ಇದು ಇದಕ್ಕಿಂತ ಏನು ಸುಲಭವಾಗಿ ವೇದಾಂತ ಹೇಳಕ್ ಬರೋದಿಲ್ಲ ಮೈತ್ರಿ ಈಗ ಅಷ್ಟು ಸುಲಭವಾಗಿ ಹೇಳಕ್ ಈಗ ಆ ಮಾತನ್ನು ಯಾಕೆ ಇಲ್ಲಿ ಉಪಯೋಗಿಸ್ತಾರೆ ಅಂದರೆ ಹೇಳಿ ಕೇಳಿ ಆಕ್ಷೇಪ ಮಾಡೋಣ ಕೇಳ್ತಾನೆ ಪ್ರಿಯಾದಿ ಸಂಸೂಚಿತಸ್ಯ ಸಂಸಾರಿಣ ಏನ್ ಸ್ವಾಮಿ ಉಪನಿಷತ್ನಲ್ಲಿ ಆತ್ಮನ್ನು ಹೇಳಿದೆ ಅಂತೀರಿ ಅವನು ಯಾರು ಗೊತ್ತೆ ಆತ್ಮ ಪ್ರಿಯಂ ಭವತೆ ಅನ್ನೋ ಮಾತಿನಿಂದ ಸ್ಪಷ್ಟವಾಗಿ ಗೊತ್ತಾಗುತ್ತೆ ಅವನು ಸಂಸಾರಿಯ ಅಲ್ವೇ ನೋಡಿ ಅವನು ಆಕ್ಷೇಪ ಮಾಡೋನು ಹೇಗೆ ಅರ್ಥ ಮಾಡಿದ ಯಾಜ್ಞಿಕರು ಆತ್ಮೋಪದೇಶ ಮಾಡ್ತೀನಿ ಅಂತ ಆತ್ಮಶಬ್ದ ಪ್ರಯೋಗ ಮಾಡಿದ್ರೆ ಅವನ ಹಿಂದಿನ ಕಥೆಯೆಲ್ಲ ಸೇರಿಸ್ಕೊಂಡು ಹೌದ್ರಿ ಆತ್ಮ ಅಂದ್ರೇನು ನನ್ನ ಆತ್ಮ ಅಂತ ನಾನು ದೊಡ್ಡ ನನ್ನದು ಅಂದ ಏನಾಗಿಬಿಡುತ್ತೆ ನಾನು ದೊಡ್ಡವನಾಗಿ ಉಳಿದದ್ದು ನನಗಿಂತ ಸೆಕೆಂಡ್ರಿ ಆಗಿಬಿಡುತ್ತೆ ನನ್ನ ಪುಸ್ತಕ ಅಂದರೆ ಪುಸ್ತಕ ಸೆಕೆಂಡ್ರಿ ನಾನು ದೊಡ್ಡ ನಾನು ನಾನು ಅನ್ನೋ ದೊಡ್ಡದು ಆದ್ದರಿಂದ ಹೀಗೆ ಪ್ರಿಯಾದಿ ಸಂಸೂಚಿತವಾಗಿ ತತ್ವೋಪದೇಶ ಮಾಡಿದಾರಲ್ಲ ಸಂಸಾರಿನೇ ಹೇಳ ಸಂಸಾರಿಯಾದ ಆತ್ಮನ ಮೇಲೆ ಹೇಳಿದೆ ಅಂತಾಯ್ತಲ್ರಿ ಅಂತ ಒಬ್ಬ ಆಕ್ಷೇಪ ಕೇಳಿದ ಯಾಕೆ ಆತ್ಮನಸ್ತು ಕಾಮಾಯ ಸರ್ವಂ ಪ್ರಿಯಂ ಭವತಿ ಎನ್ನುವ ವಾಕ್ಯ ಆತ್ಮ ಅರೆ ದ್ರಷ್ಟವ್ಯ ಯಾಜ್ಞವಲ್ಕರಿ ಎರಡು ಮೂರು ಸಲ ಆತ್ಮ ಆತ್ಮನ ಶಬ್ದದಿಂದ ಆ ಪರಬ್ರಹ್ಮವನ್ನು ಅಲ್ಲಿ ನಿರ್ದೇಶ ಮಾಡಿಬಿಟ್ಟಿದ್ದಾರೆ ಈಗ ಆಕ್ಷೇಪಕ ಏನಂತ ಕೇಳಿದ ಹೀಗಿದೆ ಯ ಪ್ರಾಣೇನ ಪ್ರಾಣಿಗೆ ಸ ಆತ್ಮ ಅಂತ ಅಲ್ಲೂ ಒಂದು ಕಡೆ ಉಸಿರಾಡ್ತ ಏನಿಲ್ಲ ಆ ಉಸಿರಾಡ್ತಕ್ಕ ಶಕ್ತಿ ಯಾರೋ ಅವನೇ ಆತ್ಮ ಅಂತ ಹೀಗೆ ಆತ್ಮ ಶಬ್ದವನ್ನು ನಾಲ್ಕಾರು ಕಡೆಗಳಲ್ಲಿ ಪ್ರಿಯ ಸಂಸೂಚಿತ ಅಂತ ಪ್ರಿಯ ಮುಂತಾದ ಶಬ್ದಗಳಿಂದ ಹೇಳಿರುವಾಗ ಅವನು ಸಂಸಾರಿ ಅಂತಲೇ ಆಗುತ್ತೆ ಹೊರತು ಪರಬ್ರಹ್ಮ ಅಂತ ಹೇಳಾಯಿತು ಅಂತ ಒಬ್ಬ ಕೇಳ್ತಾನೆ ಇತ್ಯುಪಕ್ರಮ್ಯ ಏತಂತೇವತೆ ಭೂಯೋ ಅನುವ್ಯಾಖ್ಯಾಸ್ಯಾಮಿ ಇನ್ನೊಂದು ಉದಾಹರಣೆ ಕೊಡ್ತಾನು ಏನು ಅಂದರೆ ಈ ಆತ್ಮನನ್ನೇ ಯಾರು ಅಂತ ಕೇಳಿದಾಗ ಯಾಜ್ಞವಲ್ಕರ ಹೇಳಿದರು ಅದೇ ಕಣಯ್ಯ ಉಸಿರಾಡ್ತಾ ಇದ್ದೀಯಲ್ಲ ಉಸಿರಾಡುವುದಕ್ಕೆ ಯಾವ ಒಂದು ಶಕ್ತಿ ನಿನಗೆ ಮೂಲವಾಗಿದೆಯೋ ಅದೇ ಆತ್ಮ ಅಂತ ಹೀಗೆಲ್ಲ ದೃಷ್ಟಾಂತಗಳಿಂದ ಉದಾಹರಣೆಗಳಿಂದ ಆತ್ಮನನ್ನು ಉಪಾಧಿ ವಿಶಿಷ್ಟವಾಗಿ ಸೂಚನೆ ಮಾಡಿದ್ದಾರೆ ಪ್ರಿಯ ಅಂತಂದು ಉಪಾಧಿ ಉಸಿರಾಡ್ತಾನೆ ಅಂತಂದು ಉಪಾಧಿ ಇವುಗಳನ್ನು ಸೇರಿಸಿ ಸೇರಿಸಿ ಹೇಳಿದ್ರಿಂದ ಆ ಪೂರ್ವ ಪಕ್ಷಿ ಕೇಳೋದೇನು ಹೀಗಿದೆಯಲ್ರಿ ಆತ್ಮ ಸಂಸಾರಿ ಆಗಿಬಿಟ್ನಲ್ಲ ಅಂತ ಕೇಳ್ತಾನೆ ಇತಿ ಚೈವ ಮಾರಿ ತದಪಿ ಅದು ಕುತ್ರ ಹೇಳ್ತಾರೆ ಹಾಗಲ್ಲ ಉಪಕ್ರಮದಲ್ಲಿ ಹಾಗೆ ಹೇಳಿದ್ದರು ಆ ಆತ್ಮನ ಸಂಸಾರಿ ಅಲ್ಲ ಅನ್ನಕ್ಕೆ ಮುಂದಿನ ವಾಕ್ಯಗಳನ್ನು ನೋಡಿ ಅಂತ ಮುಂದಿನ ವಾಕ್ಯ ಏನಿದೆ ಕೇಳಿ ಅಸ್ಯ ಮಹತೋಭೂತಸ್ಯ ನಿಶ್ ಪೂರ್ಣವಾಗಿ ತೆಗೆದುಕೊಂಡು ಹೇಳಬೇಕು ಒಬ್ಬ ಹೇಳ್ತಾ ಸತ್ಯಂ ಭಿದಾಂತವೇ ಇದ್ದಲಿದೆ ಅಂತ ಶುರು ಮಾಡ್ಬಿಟ್ಟು ಸಾಮಾನ್ಯವಾಗಿ ದ್ವೈತ ಸಿದ್ಧಾಂತ ಹೇಳೋರು ಈ ಮಾತು ಉಪಯೋಗಿಸ್ತಾರೆ ಎಲ್ಲಿ ಇದೆಯೋ ಗೊತ್ತಿಲ್ಲ ಏನಂತ ಭೇದವೇ ಸತ್ಯ ಅಂತೀವಿ ಸತ್ಯಂ ಭಿದ ಅಂತೀವಿ ಅಂತ ಹೇಳ್ತಿರ್ತಾರೆ ಸರಿ ಹೀಗೆ ಒಂದು ವಾಕ್ಯಾರ್ಥ ಶುರುವಾಯಿತು ಒಬ್ಬ ದೊಡ್ಡ ಅದ್ವೈತ ವಿದ್ವಾಂಸ ಅಂದರೆ ಅವ್ರು ಎದುರು ಯಾರು ನೋಡಿ ವೇದದಲ್ಲೇ ಇದೆಯಲ್ಲ ಏನಿದೆಯಪ್ಪ ಭೇದ ಸತ್ಯ ಅಂತ ಇಲ್ಲಿ ಸತ್ಯಂ ಭಿದ ಅಂತೀವಿ ಅವರಿಗೆ ಸಿಟ್ಟು ಬಂತು ಮುಂದಕ್ಕೂ ಇದೆ ಕಣೋ ಅಂದ್ರಂತೆ ಏನು ಇತಿ ಯೋ ವದತಿ ಸ ಚಂಡಾಳೋ ಭವತಿ ಮಾಧುರ ಗಲಾಟೆ ಮಾಡಿದೆ ಹಾಗಂತ ಹೇಳಿದೆ ಹೀಗಂತ ಹೇಳಿದೆ ಹೇಳು ಸುಳ್ಳು ಸತ್ಯಂ ಭಿದ ಅಂತ ಇಲ್ಲ ಕಲ್ಪನೆ ಮಾಡಿದ್ರು ಅದು ಎಲ್ಲಿದೆಯೋ ಅದು ಕೆಳಗೆ ಇದೆ ಹಾಗಾಯ್ತದೆ ಹಾಗೆ
ಈ ವಾಕ್ಯಗಳಲ್ಲಿ ಅರ್ಧ ತಗೊಳ್ಳೋದು ಅಥವಾ ಕಲ್ಪನೆ ಮಾಡೋದು ಇವೆಲ್ಲ ಉಪಯೋಗವಿಲ್ಲ, ಅದು ಹೋಗಲಿ ದೃಷ್ಟಾಂತ. ಇಲ್ಲಿ ಸ್ವಾರಸ್ಯವೇನ, ಸಂಸಾರಿ ಆತ್ಮನನ್ನೇ ಸಂಸೂಚನೆ ಮಾಡಿದೆ ಎಂಬ ರೀತಿಯಲ್ಲಿ ಆ ಯಾಜ್ಞವಲ್ಕ್ಯ ಮೈತ್ರಿಯ ಸಂವಾದದ ವಾಕ್ಯ ಪ್ರಾರಂಭದಲ್ಲಿ ಉಪಕ್ರಮದಲ್ಲಿ ಅರ್ಥ ಕೊಡುತ್ತೆ. ಆದರೆ ಅದನ್ನು ಮುಂದುವರಿಸಿದಾಗ ಏನು ಮಾಡಿದ್ದಾರೆ ಅದಕ್ಕೆ ಹೇಳ್ರಿ. ಯೋ ಅಶನಾಯಾತಿಪಾಸೆ ಶೋಕಂ ಮೋಹಂ ಜರಾಮೃತ್ಯುಮತ್ಯೇದಿ. ಯಾವ ಈ ಆತ್ಮ ಅನ್ನೋ ಶಬ್ದದಿಂದ ಆ ಸ್ವರೂಪವನ್ನು ಹೇಳಿದ್ವ ಎಂಥವನು ಗೊತ್ತೇವನ, ಹಸಿ ಉಪಾಯಾರಿಕೆಗಳನ್ನ ಶೋಕ ಮೋಹಗಳನ್ನ ಜರಾಮೃತ್ಯುಗಳನ್ನ ಮೀರಿದವನು ಅಂತಿದೆಯಲ್ಲ. ಆದ್ದರಿಂದಲೇ ಅರ್ಧರ್ಧ ಅರ್ಥ ಮಾಡಬಾರದು, ಸತ್ಯಂಭಿದ ಅಂತ ಅರ್ಥ ಮಾಡಬಾರದು, ಮುಂದಕ್ಕೆ ಯೋ ವದತಿ ಸೇರಿಬಿಡುತ್ತಾನೆ. ಆದ್ದರಿಂದ ವಾಕ್ಯಾರ್ಥವನ್ನು ಮಾಡುವಾಗ ಪೂರ್ಣವಾಗಿ ತೆಗೆದುಕೊಳ್ಳಬೇಕು ಅಂತ ಆಚಾರ್ಯರು ಭಾಷ್ಯದಲ್ಲಿ ಬರೀತಾರೆ. ಅಂದ ಮೇಲೆ ಉಪಕ್ರಮದಲ್ಲಿ ಪ್ರಿಯ ಸಂಸೋಚಿತನಾದ ಆತ್ಮನನ್ನ ಮೈತ್ರೇಯ ಉದ್ದೇಶದಿಂದ ಯಾಜ್ಞವಲ್ಕ್ಯರು ಹೇಳಿದ್ದರು. ಆ ಆತ್ಮ ಯಾರು? ಹಸಿ ಉಪಾಯಾರಿಕೆಗಳನ್ನು ಮೀರಿದ, ಶೋಕಮೋಹಗಳನ್ನು ಮೀರಿದ, ಜಲಾವೃತ್ತಿಗಳನ್ನು ಮೀರಿದಂಥ ಪರಮಾತ್ಮನೇ ಪ್ರಾರಂಭ. ಆತ್ಮ ಅಂದರೆ ಏನು ಶುರು ಸಾಕಲ್ಲ, ಆತ್ಮ ಅಂದರೆ ಅಂದರೆ ಏನು ನಿಲ್ಲಿಸ್ಬಿಡಬಾರ್ದು ನಮಗೆ. ಆತ್ಮ ಅಂದರೆ ಏನು? ಪರಬ್ರಹ್ಮವೇ. ವೇದಾಂತಗಳಲ್ಲಿ ಇದೊಂದು ಬಹಳ ದೊಡ್ಡ ತೊಡಕು, ತೊಡಕು ಅಂದರೆ ಒಂದು ದೊಡ್ಡ ಬೀದಿದ್ದ ಒಗಟಿದ್ದ ಹಾಗೆ. ನೀವು ಎಷ್ಟು ಸಲ ಹೇಳಿ ಉಪನ್ಯಾಸ ಕೇಳಿರ್ತೀವಿ, ನನ್ನ ಆತ್ಮನೇ ಪರಮಾತ್ಮ ಅಂತ. ಆಯ್ತು ಕಡೆ ಉಪನ್ಯಾಸದಲ್ಲಿ ಕೇಳಿದ್ದ, ಮತ್ತು ನಾನು ಯಾರು ಎಂಥ ಪ್ರಕಾರ ಮತ್ತೆ ಯಥಾಸ್ಥಿತಿ ಹಸಿವು ಬಯಾರಿಕೆ ಇರತಕ್ಕವನೇ ನಾನು ಅಂತ ಅದಷ್ಟು ಗಟ್ಟಿಯಾಗಿಬಿಟ್ಟಿದೆ. ಆದ್ದರಿಂದ ಏನಾಗಬೇಕು? ಒಂದು ಕಡೆ ಶಂಕರಾಚಾರ್ಯ ಬರೀತಾರೆ, ದೇಹಾತ್ಮ ಜ್ಞಾನವಜ್ಞಾನಂ ದೇಹಾತ್ಮ ಜ್ಞಾನ ಬಾಧಕಂ. ಎಷ್ಟು ಚೆನ್ನಾಗಿದೆ ಶ್ಲೋಕ ಉಪನಿಷತ್ತು. ಸ್ವಾಮಿಗಳು ಪದೇ ಪದೇ ಹೇಳೋರು, ಆತ್ಮನ್ಯೇವ ಭವೇದ್ಯಸ್ಯ ಸನೇಚ್ಛನ್ನಪಿ ಮುಚ್ಯತೆ. ಈ ದೇಹವೇ ನಾನು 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 ಅನ್ನೋದು ಎಷ್ಟು ಗಟ್ಟಿಯಾಗಿದೆಯೋ ಅಷ್ಟೇ ಗಟ್ಟಿಯಾಗಿ ಈ ದೇಹ ನಾನಲ್ಲ ಅಂತ ಆತ್ಮನ್ಯೇವ ಭವೇದ್, ಅದು ಅವನಿಗೆ ಗೊತ್ತಾಗಬೇಕು. ಉಪದೇಶ ಹೇಳಿದ್ರಾಗಿಲ್ಲ, ಇನ್ನೊಬ್ರು ಹೇಳಿರಲ್ಲ, ನೀನು ಬ್ರಹ್ಮಕಣೆ ಅಂತ ನಾ ಹೇಳಿದ್ರಾಗಿಲ್ಲ, ನೀವು ನನಗೆ ಹೇಳಿದರೂ ಆಗೋದಿಲ್ಲ. ನನ್ನೊಳಗೆ ಆ ಒಂದು ಆನಂದ ಸ್ವರೂಪ ಜ್ಞಾನ ಆಗಬೇಕು. ಆವಾಗ ಸ ನೇಚ್ಛನ್ನ ಕಾಣ ಬೇಡ ಬೇಡ ಅಂದ್ರೆ ಮೋಕ್ಷ ಆಗುತ್ತೆ. ಯಾವುದು? ಆ ದೇಹಾತ್ಮ ಜ್ಞಾನ ಬಾಹಕ. ಎಷ್ಟು ದೊಡ್ಡ ಮಾತು ಅದು, ಅಷ್ಟೇ ಕಷ್ಟ. ಏಕೆ? ಎಷ್ಟು ನಾವು ಅಲ್ಲ ಅಲ್ಲ ಅಂದ್ಕೊಂಡು ಈ ದೇಹ ನಾನಲ್ಲ ಅಂತ ಹೇಳಿದ್ರು, ಬಾಕಿಯವಾಗಿ ಹೇಳಿದ್ರೆ ಈ ದೇಹ ಪ್ರಯೋಜನ ಉಪನ್ಯಾಸ ಮಾಡೋಕೆ ಶುರುವಾದ. ಯಾವುದು? ವೇದಾಂತ. ಅನುಭವ ಮಾಡಿಕೊಡಕ್ಕೆ ಭಾಳ, ಯಾರನ್ನು ಬೇಕಾದ್ರೆ ಕೇಳಿ, ಹೇಳುವ ಬೇಕಾದಷ್ಟು ಹೇಳ್ಬೇಕು. ಆದರೆ ಅನುಭವದಲ್ಲಿ ಬರಬೇಕಾದ್ರೆ ಅದು ಎಷ್ಟು ಕಷ್ಟ ಅಲ್ವೇ. ಗುರುಗಳಂತ ಭಾಷೆಯಾಗಿ ಹೇಳೋರು, ಸ್ವಾಮಿ ನಿಮಗೆ ಸಿಟ್ಟು ಬರಲ್ಲ ತಾನೇ ಅಂತ ಒಬ್ಬ, ಇಲ್ಲಪ್ಪ ಇಲ್ಲಪ್ಪ. ಎರಡು, ಸ್ವಾಮಿ ನಿಮಗೆ ಸಿಟ್ಟು ಬರಲ್ಲ ತಾನೇ, ಇಲ್ಲಪ್ಪ. ಸ್ವಾಮಿ ನಿಮಗೆ ಸಿಟ್ಟು ಬರಲ್ಲ ತಾನೇ, ಎಷ್ಟಲ್ಲ ಸಿಟ್ಟು ಹೇಳಿದ ಕೂಡ ಎಷ್ಟಲ್ಲ ಹೇಳ, ಅದು ಸಿಟ್ಟಲ್ಲ ಬೇಡ, ನೀವು ಸಿಟ್ಟು ಬಿಟ್ಟಾಗೈತೆ ಇಷ್ಟೇ ನಮ್ಮ ಬೇಡ ಅಂತ ಕೇಳ್ತಿರ್ತೀವಿ ಹೊರತು ನಾಲ್ಕು ಸಲ ಹೇಳಿದ ಒಂದು ಕೂಡ ಆಗ್ತಾ. ಅಂದಮೇಲೆ ಸಾಧನೆ ಮಾಡಬೇಕು. ಈಗ ಎಷ್ಟು ಸಲ ಹೇಳಿದೆ ಸಿಟ್ಟು ಬರಲ್ಲ ಅಂದ್ರೆ ಬರಲ್ಲ ಅನ್ನೋದನ್ನ ಅವನು ತಾನು ದೃಢ ಮಾಡ್ಕೋಬೇಕಾರದು. ಒಳಗೆ ಬರಬಾರ್ದಲ್ವೇ ಸಿಟ್ಟು? ಹಾಗೆಯೇ ಸಂಸಾರಿತ್ವ ಅನ್ನೋದು ಪುನಃ ನಮ್ಮನ್ನು ಕೌಚ್ಕೋಬಾರ್ದಲ್ಲ ನಮ್ಮ ಜ್ಞಾನವನ್ನ. ಅದಕ್ಕೋಸ್ಕರ ಏನಂದ್ರು, ಜ್ಞಾನ ಅನ್ನೋದು ಏನಾಗಿದೆ? ಅಜ್ಞಾನೇನಾವೃತಂ ಜ್ಞಾನಂ ತೇನ ಮುಹ್ಯಂತಿ ಜಂತವ. ಜ್ಞಾನ ಇದೆ ನಿಜ, ಅಜ್ಞಾನದಿಂದ ಆವೃತವಾಗಿ ಅಜ್ಞಾನ ಹೋಗ್ಬೇಕಷ್ಟೇ. ಜ್ಞಾನೇನ ತದಜ್ಞಾನಂ ಯೇಷಾಂ ನಾಶಿತಮಾತ್ಮನಃ ತೇಷಾಂ ಆದಿತ್ಯವ ಜ್ಞಾನಂ ಪ್ರಕಾಶಯತಿ ತತ್ಪರಂ. ಭರವಾತ್ಮನ ಆಯ್ತು ಅರ್ಜುನ, ಯಾವ ಮಹನೀಯರು ಪರಮಾರ್ಥ ತತ್ವಜ್ಞಾನದಿಂದ ಈ ಅಜ್ಞಾನವನ್ನು ಕಳ್ಕೊಂಡಿರ್ತಾರೋ ಅವರ ಜ್ಞಾನ ಹೇಗಿರುತ್ತೆ? ಆದಿತ್ಯವತು ಅಂತ ಸೂರ್ಯನಂತೆ ಹೊಗಳಿದಾಗ ಆ ಸೂರ್ಯನ ಯಾರು ಮುಚ್ಚೋಕ್ಕಾಗಲ್ಲ. ಮೋಡ ಮುಚ್ಚುತ್ತಲ್ಲ ಸ್ವಾಮಿ, ಇದರಲ್ಲೇ ಮೋಡ ಇದೆ ಅನ್ನೋದೇ ಸೂರ್ಯನಿಂದ ಗೊತ್ತಾಗ್ತಾ ಇಲ್ವೇನಯ್ಯ? ಸೂರ್ಯನ ಹೇಗೆ ಮುಚ್ಚತ್ತೆ? ಗುರುಗಳು ಹೇಳೋರು, ಮೋಡ ಮುಚ್ಚಿದೆ ಸೂರ್ಯನಿಗೆ ಅಂದರೆ ತಪ್ಪು. ಮೋಡ ಮುಚ್ಚಿದೆ ಅಂದ್ರೆ ಮೋಡ ಇದೆ ಅನ್ನೋದೇ ಸೂರ್ಯನ ಬೆಳಕ ಗೊತ್ತಾಗ್ತಾ ಇಲ್ವೇ? ಅದು ಹೇಗೆ ಮೋಡ ಹೋಗಿ ಸೂರ್ಯನ ಮುಚ್ಚುತ್ತೆ? ಎಷ್ಟು ದೂರ ಇದೆ? ಹಾಗೆ ಆತ್ಮನನ್ನು ಯಾವ ಸಂಸಾರ ಹಿಡ್ಕೊತಪ್ಪ?
ಅಂಥ ನಿತ್ಯ ಶುದ್ಧನಾದ ಆತ್ಮನೇ ತಾನು ಅಂತ ಜ್ಞಾನ ಬಂದರೆ ಅದು ನಿಜವಾದ ತತ್ವಜ್ಞಾನ. ಆಯ್ತಾ? ಯೋಸನಾಯ ಆತ್ಮದಾಸೆ, ಹೀಗೆ ಒಟ್ಟಿಡಿ ಬಂದದ್ದೇನು ವಿಷಯ? ಪ್ರಿಯ ಸಂಸೂಚಿತವಾದಂಥ ಆತ್ಮನ ಸ್ವರೂಪವನ್ನು ಯಾಜ್ಞವಾಡಿಕರು ಮೊದಲು ಆಯಾ ಪತಿ ಮತ್ತು ಪತ್ನಿ ಪ್ರೇಮದ ನೆಪದಿಂದ ಪ್ರಾರಂಭ ಮಾಡಿದರು. ಆ ಆತ್ಮ ಯಾರವನು? ಪರಬ್ರಹ್ಮವೇ ಅಂತ ಕೊನೆಯಲ್ಲಿ ಉಪಸಂಹಾರ ಮಾಡಿದ್ದಾರೆ. ಇತ್ಯೇವಂ ರೂಪೇಣ ಇತ್ಯೇವಂ ಆದಿರ್ವಾಕ್ಯ ಶೇಷೈ ಸತ್ಯಾಮೇವ ಅಧಿಕೋಪದಿ ದೀಕ್ಷಾಯ. ಇದೇ ಅಧಿಕ ಉಪದೇಶ. ಅಧಿಕೋಪದೇಶ ಆತ್ತು ಅಂತ ಸೂತ್ರದಲ್ಲಿ ಇಲ್ಲ. ಏನು ಅಧಿಕೋಪದೇಶ ಅಂದ್ರು? ಆ ಆತ್ಮನನ್ನ ಸಂಸೂಚನೆ ಮಾಡಿದ ಮೇಲೆ ಅವನು ಪರಬ್ರಹ್ಮವೇ ಅಂತ ವಿಶೇಷವಾಗಿ ಹೇಳ್ತಾರಲ್ಲ ಅಧಿಕವಾಗಿ, ಅದೇ ಬಹಳ ಮುಖ್ಯವಾದದ್ದು. ಅತ್ಯಂತ ಭೇದಾಭಿಪ್ರಾಯಂ ನಿತ್ಯವಿರೋಧ. ಆದ್ದರಿಂದ ಯಾವ ಆತ್ಮನನ್ನು ಸಂಸಾರಿ ಅಂತ ಸ್ಟಾರ್ಟ್ ಮಾಡಿದರು, ಉಪಕ್ರಮ ಮಾಡಿದರು, ಅವನನ್ನೇ ಅಧಿಕವಾದ ರೀತಿಯಲ್ಲಿ ಹೇಳಿ ಪರಬ್ರಹ್ಮವೇ ಅಂತ ನಿರ್ದೇಶ ಮಾಡಿದ್ದರಿಂದ ಆತ್ಮ ಮತ್ತು ಪರಮಾತ್ಮ ಅಂದರೆ ಒಂದೇ ಅಂತ ಇದೆ ಅದ್ವೈತ. ಅವಿರೋಧ ಅಂತ ಹೊಸ್ತೇನೂ ನೀವು ತಿಳ್ಕೊಳ್ಳೋಗೋದಿಲ್ಲ. ನಮ್ಮ ಆತ್ಮನನ್ನೇ ನನ್ನ ಆತ್ಮನನಿಗೆ ಗೊತ್ತಿಲ್ಲವೇ ಅಂದರೆ ಗೊತ್ತಿದೆ. ಏನಂತ ಗೊತ್ತಿದೆ? ಸಂಸಾರಿ ಅಂತ ಗೊತ್ತಿದೆ. ಏನಂತ ತಿಳ್ಕೋಬೇಕು? ನಿತ್ಯ ಶುದ್ಧ ಬುದ್ಧ ಸ್ವಭಾವ ಅಂತ ತಿಳ್ಕೋಬೇಕು. ಇಷ್ಟೇನ ವೇದ ಅಂತ ಅಷ್ಟೇ, ಏನು ಇಲ್ಲ. ಎಷ್ಟು ಸುಲಭ ಆಗಿದೆ ನೋಡಿ ಅಲ್ವೇ? ಆದರೆ ತಿಳ್ಕೊಳ್ಳೋದಿದೆಯಲ್ಲ, ಅದು ಬಹಳ ಮುಖ್ಯ. ಅದಕ್ಕೋಸ್ಕರ ಕವಿರೋಧ ಪರಮೇಶ್ವರ ಮೇವ ಹಿ ಶಾರೀರಸ್ಯ ಪಾರಮಾರ್ಥಿಕಂ ಸ್ವರೂಪಂ. ಈ ಶಾರೀರನಾದ ಜೀವಾತ್ಮನ ನಿಜ ಸ್ವರೂಪ ಅಂದರೆ ಪರಬ್ರಹ್ಮ ಸ್ವರೂಪವೇ, ಪರಮೇಶ್ವರ ಸ್ವರೂಪವೇ. ಅದಕ್ಕೆ ಜೀವೋ ಬ್ರಹ್ಮೈವ ನಾಪರಹ ಅಂತ ಹೇಳ್ತಾರೆ. ಸ್ವರೂಪಂ ಉಪಾಧಿಕೃತಂತ ಶಾರೀರಕ್ಕೆ ಅಷ್ಟೇ. ಉಪಾಧಿ ಒಂದಾನೊಂದು ಅಡ್ಡಿ ಇರೋಣದ್ರಿಂದ ಉಪಾಧಿಯಿಂದ ಶಾರೀರ ಶಾರೀರ ಜೀವ ಅನ್ನೋ ವ್ಯವಹಾರ ಬಂದಿದೆ. ಆದ್ದರಿಂದಲೇ ಶಾಸ್ತ್ರ ಏನಂತೂ ತತ್ವಮಸಿ ನಾನ್ಯದತೋಸ್ತಿ ದ್ರಷ್ಟು ಇತ್ಯಾದಿ ಶ್ರುತಿಭ್ಯ. ನೋಡಿ ಆ ತತ್ವಮಸಿನ ಎಷ್ಟು ಚೆನ್ನಾಗಿದೆ ಅರ್ಥ. ತತೋ ತ್ವಂ ಅಂದರೆ ಈ ಶ್ವೇತಕೆ, ಸಂಸಾರಿಯಾದಂತಹ ಶ್ವೇತಕಿತ ತಂದೆ ಹೇಳ್ತಾನೆ, ಅಯ್ಯ ನೀನೇ ಅದಾಗಿದ್ದೀ ಅಂತ. ಆ ತತ್ವಮಸಿ ವಾಕ್ಯ ಏನು ಹೇಳುತ್ತೆ? ನೀನು ಅನ್ನೋದು ಅನುವಾದ. ತತ್ತಂದರೆ ಯಾವ ಜಗತ್ ಕಾರಣವಾದಂಥ ಸದ್ಬ್ರಹ್ಮ, ನೀನದೇ ಬ್ರಹ್ಮವಾಗಿದ್ದೀಯ. ಇಂಥ ಮಾತು ಹೇಳೋರು ಯಾರಿದ್ದಾರೆ? ವೇದಾಂತ ಒಂದೇ ಹೇಳು. ತತ್ವಮಸೇ ತತ್ವಮಸೇ ಇತ್ಯಾದಿ ಶ್ರುತಿಭ್ಯ ಸರ್ವಂಚೈತತ್. ಇದೆಲ್ಲವೂ ಕೂಡ ವಿಸ್ತರೇಣ ಅಸ್ಮಾಭಿ ಪುರಸ್ತಾತ್ ತತ್ರ ತತ್ರ ವರ್ಣಿತ. ಕೊನೆಗೊಂದು ಮಾತು ಹೇಳ್ತಾರೆ ಭಾಷ್ಯಕಾರರು, ಅಲ್ರಿ ಇದನ್ನೇನು ನಾವೀಗ ಹೊಸದಾಗಿ ಹೇಳ್ತಾ ಇದ್ದೀವ? ಇದೆಲ್ಲ ವಿಚಾರವನ್ನು ವಿಸ್ತಾರವಾಗಿ ನಾವು ಪುರಸ್ತಾತ್ ಅಂದರೆ ಈ ಹಿಂದೆ ಅಲ್ಲಲ್ಲಲ್ಲಲ್ಲೇ ಹೇಳಿಬಿಟ್ಟಿದ್ದೇವೆ ಅಂದರು. ಹೇಳಿರಬಹುದು ಅವರು, ನಾವು ಅಲ್ಲಿ ಇದಲ್ಲಿಗೆ ಬಿಟ್ಟಿರ್ತೀವಲ್ಲ. ಅದಕ್ಕೋಸ್ಕರ ಇನ್ನೊಂದ್ಸಲ ಜ್ಞಾಪಕ ಮಾಡ್ತಾ ಇದ್ದಾರೆ. ಪುರಸ್ತಾತ್ ತತ್ರ ತತ್ರ ವರ್ಣಿ. ಏನು ಭಾಷ್ಯಕಾರರ ಶೈಲಿ ಅಂದರೆ ನಮ್ಮ ಜೊತೆ ಮಾತಾಡ್ತಾ ಇದ್ದಾರೇನೋ ಅನ್ಬೇಕು ನಾನು. ಅಷ್ಟು ಸೊಗಸ ಬರೀತಾರೆ. ಅಲ್ಲಿ ಇನ್ನೊಂದು ಸ್ವಲ್ಪ ಮುಂದಕ್ಕೆ ಹೇಳೋಣ ಅಂತ ಮಾಡಿದ್ದೆ. ಇನ್ನೊಂದು ಪ್ಯಾರ ಓದ್ಬಿಡ್ತೀನಿ, ಇನ್ನು 5 ನಿಮಿಷ ಕೂತ್ಕೊಳ್ಳಿ. ಇನ್ನು ಸ್ವಲ್ಪ ಗ್ರಂಥ ಮುಂದಕ್ಕೆ ಹೋಗಿದ್ವಿ ಅಂತ ಇದನ್ನ ಬೇಗ ಮುಗಿಸೋಣ ಅಂದ್ರೆ ಏನೋ ಮದ್ ಮಧ್ಯೆ ಏನೋ ಮಾತು ಬಂದ. ಇನ್ನೊಂದು ಸೂತ್ರ ಅಲ್ಲಿಗೆ ಬರೋಣ ಸಾಕು. 817 ಪುಟ ತೆಗೀರಿ. ಅಧ್ಯಯನ ಮಾತ್ರವತಃ ಸಬ್ಜೆಕ್ಟ್ ಎಲ್ಲ ಒಂದೇನೆ, ಮದ್ ಮಧ್ಯೆ ಸ್ವಲ್ಪ ಅಷ್ಟು ಓದೋಕ್ಕಾಗಲ್ಲ ಅಂತ ಬಿಟ್ಟಿರ್ತೀನಿ ಅಷ್ಟು. ಅಧ್ಯಯನ ಮಾತ್ರವತಃ ಅಂತ ಇನ್ನೊಂದು. ಹೌದಾ? ಯಚ್ಚೈತತ್ ತದ್ವತೋ ವಿಧಾನಾದಿತಿ ಅತಃ ಉತ್ತರಂ ಪಠತಿ. ಆಚಾರ್ಯಕುಲಾದ್ವೇದಮಧೀತ್ಯ ಇತ್ಯತ್ರ ಅಧ್ಯಯನ ಮಾತ್ರಸ್ಯ ಶ್ರವಣಾತ್ ಅಧ್ಯಯನ ಮಾತ್ರವತ ಏವ ಕರ್ಮವಿಧಿ ಇತ್ಯಧ್ಯಯನ ಸ್ಯಾಮಃ. ಇಷ್ಟುವರೆಗೆ ವಿಚಾರ ಮಾಡಿದ್ದರವರೆಗೆ ಅಧಿಕೋಪದೇಶಾತ್ತು ಅಂತ ಬಂತಲ್ಲ ಸೂತ್ರ. ಏನೋ ವೇದಾಂತವೋ ಅಧಿಕವಾಗಿ ಅಂದರೆ ಜೀವನಿಗಿಂತ ಅಧಿಕ ಅಂದರೆ ಮಿಗಿಲಾದವನಾದಂಥ ಆತ್ಮನ ಸ್ವರೂಪವನ್ನು ಹೇಳಿ ಆ ಜೀವನೇ ಪರಮಾತ್ಮ ಅಂತ ತೀರ್ಮಾನ ಮಾಡಿರೋದರಿಂದ ನಮ್ಮೆಲ್ಲರ ಆತ್ಮಸ್ವರೂಪವು ಸಂಸಾರಿಯಲ್ಲ. ಸಂಸಾರಿ ಅಲ್ಲವಾದ್ದರಿಂದಲೇ ಯಾವ ಕರ್ಮವೂ ಇಲ್ಲ. ಇದು ಮುಖ್ಯ. ಕರ್ಮಕಾಂಡಕ್ಕೆ ವಿನಿಯೋಗ ಹೇಳೋಕ್ಕೋಸ್ಕರ ಹೇಳಿದರು. ಕರ್ಮಕಾಂಡ ಯಾರಿಗೆ? ಜ್ಞಾನಿಗಳಿಗಲ್ಲ. ಮತ್ತಾರಿಗೆ? ನಾನು ಕರ್ತೃ ಅಂತ ಯಾವ ಅಂತ ತಿಳ್ಕೊಂಡಿದ್ದಾನೋ ಅವನಿಗೆ ಅಂತ.
ಅಧಿಕೋಪದೇಶ ಹೇಳಿದ್ದು ಯಾಕೆ? ಆತ್ಮನನ್ನು ವೇದಾಂತಲ್ಲಿ ಹೇಳಿದೆ. ಆ ಆತ್ಮಸ್ವರೂಪ ಅಕರ್ತೃ ಅಂತ ಹೇಳಿದೆ. ಅಕರ್ತೃವಾದ ಆತ್ಮನ ತಿಳ್ಕೊಂಡು ಅವನಿಗೆ ಯಾವ ಕರ್ಮ ಇರುತ್ತೆ? ಅವನಿಗೆ ಯಾವ ಕರ್ಮವೂ ಇಲ್ಲ ಅಂತ ಅರ್ಥ. ಇದಿಷ್ಟು ಹಿಂದೆ ಹೇಳಿದ ವಿಚಾರ. ಈಗಂತಾರೆ, ಓ ಹಾಗಾದ್ರೆ ವೇದದಲ್ಲಿ ಎಷ್ಟು ದೊಡ್ಡದಾಗಿದೆ ಕರ್ಮಕಾಂಡ, ಬಹಳ ವಿಸ್ತಾರವಾಗಿದೆಯಲ್ಲ, ಹಾಗಾದ್ರೆ ಕರ್ಮವೇ ಇಲ್ಲ ಆತ್ಮಜ್ಞಾನಿಗೆ ಅಂದ್ರೆ ಕರ್ಮದ ಗತಿ ಏನು ಅಂತ ಯಾರಾದ್ರೂ ಕೇಳಿದರೆ, ವೇದದಲ್ಲೇ ಹೇಳಿರ್ತಕ್ಕಂಥ ಕರ್ಮಕಾಂಡವನ್ನ ಆ ವೇದದ ಪ್ರಕಾರವೇ ನಾವು ವಿಚಾರ ಮಾಡಿದಾಗ ಆ ಕರ್ಮಗಳು ಇರಬೇಡವೇ, ಅದನ್ನು ಬೇಡ ಅಂದ್ಬಿಟ್ಟು ಹೇಗೆ? ಅದಕ್ಕೆ ಉತ್ತರ ಕೊಡ್ತಾರೆ ಬಾದರ ಏನಂತ, ಅಧ್ಯಯನ ಮಾತ್ರವತಃ. ಅಂದ್ರೇನು ಅಲ್ಲಿ ಬರುತ್ತಾರೆ ನೋಡಿ ಸ್ವಾಮಿಗಳು, ಬರೀ ಅಧ್ಯಯನ ಮಾಡಿದವನಿಗೆ ಕರ್ಮವಿಧಿ. ನಿಜ, ವೇದದ ಒಂದು ಕರ್ಮಕಾಂಡವನ್ನು ಯಾರು ಅಧ್ಯಯನ ಮಾಡಿರ್ತಾನೋ ಅವನನ್ನು ಕರ್ಮ ಮಾಡಿ ಅಂತ ಹೇಳಿದೆ. ಜ್ಞಾನಕಾಂಡವನ್ನು ತಿಳ್ಕೊಂಡು ವೇದದಲ್ಲಿ ಅದ್ರ ಜ್ಞಾನ ಮಾಡಿಕೊಂಡು ಅವನಿಗೆ ಕರ್ಮ ಮಾಡಿ ಅಂತ ಎಲ್ಲಿಯೂ ಇಲ್ಲ. ಅದರಿಂದಲೇ ಜ್ಞಾನಿಗೆ ಕರ್ಮವಿಲ್ಲ ಅನ್ನೋದು ಬಹು ಸ್ಪಷ್ಟವಾದ ವಿಚಾರ ಅಂತ ಹೇಳ್ತಾರೆ. ಯಚ್ಚೈತ ತದ್ವತೋ ವಿಧಾನಾದಿತಿ ಅತ ಉತ್ತರಂ ಪಠತಿ ಅಂತ. ತದ್ವತೋ ವಿಧಾನಾತ್ ಅಂತ ಹಿಂದೆ ಸೂತ್ರ ಬಂದಿದೆ ಒಂದು. ಅದರ ಅರ್ಥ ಏನು ಅಂದ್ರೆ, ಅಲ್ಲಿ ನೋಡಿ ಹೇಗೆ ಒಂದಕ್ಕೊಂದು ಕಲಬೆರಕೆ ಮಾಡಿಬಿಡ್ತಾರೆ ಅರ್ಥ ಮಾಡೋರು ನೋಡ್ರಿ. ವೇದವನ್ನು ತಿಳ್ಕೊಂಡವನಿಗೆ ತಾನೇ ಹೇಳಿರೋದು ಕರ್ಮವನ್ನ ಅಂತ ಒಂದು ಸೂತ್ರ. ಆಗಲಿ, ಅದರ ಅಭಿಪ್ರಾಯ ಏನು ಅಂತ, ವೇದವನ್ನು ಅಧ್ಯಯನ ಮಾಡಿದವನಿಗೆ ಕರ್ಮ ಹೇಳಿದೆ ಅಂದ್ರೆ ಅದು ಸರಿಯಾಗಿದೆ. ಯಾಕೆ? ವೇದವೇ ಬರೆದಲೇ ಕರ್ಮ ಏನು ಮಾಡ್ತಾನ ಅವನು? ವೇದೋಕ್ತವಾದ ಕರ್ಮ ಮಾಡಬೇಕಾದ್ರೆ ವೇದ ಜ್ಞಾನ ಬೇಕೋ ಬೇಡವೋ ಮತ್ತೆ ಸರಿ. ಆದ್ರೆ ಪೂರ್ವಪಕ್ಷ ಏನು ಮಾಡ್ತಾನೆ ನೋಡಿದ್ರ, ಮೊದಲು ವೇದಾಧ್ಯಯನ ಮಾಡಬೇಕೇ, ಆಮೇಲೆ ಕರ್ಮ ಮಾಡಬೇಕೇ, ಆ ಕರ್ಮ ಬಿಡೋದು ಹೇಗೆ ಅಂತ ಆಕ್ಷೇಪ ಮಾಡಿದ್ದ ಅವನು. ಆದ್ರಿಂದ ಏನಾಯಿತು, ಮೋಕ್ಷದಲ್ಲೂ ಕರ್ಮ ಉಂಟು ಅಂತ ಶುರು ಮಾಡ್ತಿದ್ದ. ಅದನ್ನು ಖಂಡನೆ ಮಾಡಿ ಹಾಗಲ್ಲ, ಅದಕ್ಕಿಂತ ವ್ಯತಿರಿಕ್ತವಾಗಿ ಈ ಯಾವ ಕರ್ತೃವಾದ ಆತ್ಮನಿಗಿಂತ ಮಿಗಿಲಾಗಿ ಪರಿಶುದ್ಧನಾದ ಆತ್ಮನನ್ನು ಹೇಳಿದೆ ಅಂತ ಇಷ್ಟೊತ್ತು ತನಕ ಕೊಟೇಶನ್ಸ್ ಕೊಟ್ಟು ಎಲ್ಲ ತೀರ್ಮಾನ ಮಾಡಿದರು. ಹಾಗಾದ್ರೆ ಕರ್ಮಕಾಂಡದ ಗತಿ ಏನು ಅಂತಾರೆ? ಅದು ಯಾವನು ಅಧ್ಯಯನ ಅಂದ್ರೆ ಅಷ್ಟೇ, ವೇದಾಂತ ಅಧ್ಯಯನ ಮಾಡಬೇಕಾಗಿಲ್ಲ, ಕರ್ಮಕಾಂಡ ಅಧ್ಯಯನ ಮಾಡಿದ್ರೆ ಕರ್ಮ ಅಂತ ಹೇಳಿದೆ ಅಷ್ಟೇ. ಹೆಚ್ಚಾಯಿತು ತದ್ವತೋ ವಿಧಾನ ತಂತಿದೀಯದ ಅಂದ್ರೆ, ಆಚಾರ್ಯ ಕುಲಾದ್ ವೇದ ಅಧೀತ್ಯ ಇತ್ಯತಃ ಇತ್ಯತ್ರ ಅಧ್ಯಯನ ಮಾತ್ರಸ್ಯ ಶ್ರವಣಾತ್ ಆಗಿದೆ. ಛಾಂದೋಗ್ಯೋಪನಿಷತ್ತಿನಲ್ಲಿ ಆಚಾರ್ಯ ಕುಲಾದ್ವೇದಮಧೀತ್ಯ ಅಂತ ಒಂದು ಮಂತ್ರ ಬರುತ್ತೆ. ಯಾವ ಬ್ರಹ್ಮಚಾರಿ ತನ್ನ ಬ್ರಹ್ಮಚರ್ಯಾಶ್ರಮದ ಧರ್ಮವನ್ನು ಪರಿಪಾಲನೆ ಮಾಡುವುದಕ್ಕೆ ಗುರುಗಳ ಆಶ್ರಮಕ್ಕೆ ಹೋಗಿ ಅಲ್ಲಿ ಇದ್ದುಕೊಂಡು ಆಚಾರ್ಯ ಕುಲದಲ್ಲಿ ವೇದಗಳನ್ನೆಲ್ಲ ಅಧ್ಯಯನ ಮಾಡಿಕೊಂಡು ಹಿಂತಿರುಗಿ ಬರ್ತಾನೆ. ಅಂದ್ರೇನು, ವೇದಾಧ್ಯಯನ ಉಪನಯನದಿಂದ ಪ್ರಾರಂಭವಾಗುತ್ತೆ. ಅಲ್ಲಿ ಹೋಗಿ ಗುರುಗಳ ಹತ್ರ ಅಧ್ಯಯನ ಮಾಡಿ ಹಿಂದಕ್ಕೆ ಬರ್ತಾನೆ. ಅದನ್ನೇನಂತಾರೆ, ಸಮಾವರ್ತನ ಅಂತ ಈಗಲೂ ಉಪಯೋಗಿಸ್ತೀನಿ ಆ ಶಬ್ದ. ಅಂದರೆ ವೇದಾಧ್ಯಯನ ಮಾಡ್ಕೊಂಡು ಬಂದ ಅಂತಲ್ಲ, ಈಗ ಸಮಾವರ್ತನ ಸಮಾವರ್ತನ ಅಂದರೆ ಅದು ಎಲ್ಲಿಗೆ ಬಂದಿದೆ ಅಂದರೆ, ಅದು ಯಾರು ಹೇಳಿಕೊಟ್ರೋ, ಕಾಶಿ ಯಾತ್ರೆ ಅನ್ನೋ ಹೆಸರಿಗೆ ಬಂದ್ಬಿಟ್ಟು. ಅದಕ್ಕೆ ಆ ಹುಡುಗನಿಗೆಲ್ಲ ಅಲಂಕಾರ ಮಾಡಿ ಅದು ಮಾಡಿ ಫೋಟೋ ತೆಗೆದು ಅಲ್ಲೆಲ್ಲ ಕರ್ಕೊಂಡು ಹೋಗಿ ವಾಪಸ್ ಕರ್ಕೊಂಬರ್ತಾರೆ. ಆದರೆ ಅದರ ಮೂಲಭೂತವಾದ ಅರ್ಥ ಏನು? ಬ್ರಹ್ಮಚಾರಿಯಾಗಿ ವೇದಾಧ್ಯಯನಕ್ಕೋಸ್ಕರ ಗುರುಕುಲಕ್ಕೆ ಹೋಗಿ ಅಲ್ಲಿ ಸಾಂಗವಾಗಿ ವೇದಾಧ್ಯಯನವನ್ನೆಲ್ಲ ಮಾಡಿದ ಮೇಲೆ ಆ ಗುರುಗಳು ಹೇಳ್ತಾರೆ, ಅಪ್ಪ ನಿನ್ನ ಅಧ್ಯಯನವೆಲ್ಲ ಮುಗಿಯಿತು, ಇನ್ನು ಮುಂದೆ ಹೋಗಿ ನೀನು ಸಹಧರ್ಮಚಾರಣಿ ಸಂಯೋಗ ಅಂತ ನಿನಗೆ ಅನುರೂಪವಾದಂಥ ಪತ್ನಿಯನ್ನು ವಿವಾಹ ಮಾಡಿಕೊಂಡು ವೇದ ಏನೇನು ಕರ್ಮಗಳನ್ನು ಹೇಳಿದೆಯೋ ಅದನ್ನೆಲ್ಲ ಮಾಡು ಅಂತ ಅದು ಅರ್ಥ ಆಗುತ್ತೆ. ಅದಕ್ಕೋಸ್ಕರ ಈಗ ಇಲ್ಲಿ ಯಾಕೆ ಬಂತು ಅಂದರೆ, ಆತ್ಮಜ್ಞಾನಕ್ಕೆ ಯಾವ ಕರ್ಮಗಳ ಸಂಬಂಧವೂ ಇಲ್ಲ ಅಂದ್ಬಿಟ್ರಲ್ಲ, ಎಷ್ಟೊಂದು ಕರ್ಮಗಳನ್ನು ಹೇಳಿದೆಯಲ್ರಿ ವೇದದಲ್ಲಿ, ಅದಕ್ಕೆಲ್ಲ ಏನು ಗತಿ ಅಂತ ಅವನು ಕೇಳೋದು. ಅದಕ್ಕೆ ಉತ್ತರ ಹೇಳ್ತಾನೆ, ನಿಜ ಎಷ್ಟು ಕರ್ಮ ಬೇಕಾದ್ರೂ ಹೇಳಿ, ಅದು ಯಾರಿಗೆ ಗೊತ್ತಾ? ಕೇವಲ ಅಧ್ಯಯನ ಮಾತ್ರ ಮಾಡಿಕೊಂಡು ಗುರುಗಳಿಂದ ಹಿಂದಕ್ಕೆ ಬರ್ತಾನದ ಅವನಿಗೆ ಹೊರತು ಜ್ಞಾನಿಗೆ ಅಥವಾ ವೇದಾಂತ ವಿಚಾರ ಮಾಡಿದವನಿಗಲ್ಲ ಅಂತ. ತದ್ವತೋ ವಿಧಾನ ಇತ್ಯತ್ರ ಅಧ್ಯಯನ ಮಾತ್ರಸ್ಯ ಶ್ರವಣಾತ್ ಅಧ್ಯಯನ ಮಾತ್ರ ಮತ ಏವ ಕರ್ಮವಿಧಿ ಇತ್ಯಧಿ ಇತ್ಯಧ್ಯವಸ್ಯಾಮಃ. ಅದೇನಂತ ಇದೆ ಆ ಸೂತ್ರ ನೋಡಿ, ಅಧ್ಯಯನ ಮಾತ್ರವತಃ ಅಂತ ಬಾದರಾಯಣದ ಬರೆದಿರುವ ಸೂತ್ರ ತುಂಬ ಚೆನ್ನಾಗಿದೆ. ಅಲ್ಲಿ ಏನಾಯಿತು, ಕೇವಲ ಅಧ್ಯಯನ ಆಗಿದ್ದರೂ ಸಾಕು, ವೇದಾರ್ಥವನ್ನು ಕೂಡ ತಿಳ್ಕೊಳ್ಳೋ ಅವಶ್ಯಕತೆ ಇಲ್ಲ.
ಅಥವಾ ವೇದಾಂತ ಜ್ಞಾನವನ್ನು ಮಾಡಿಕೊಳ್ಳೋ ಅವಶ್ಯಕತೆ ಇಲ್ಲ. ಯಾವುದಕ್ಕೆ? ಕರ್ಮ ಮಾಡೋಕ್ಕೆ, ಕರ್ಮಾನುಷ್ಠಾನ ಮಾಡೋಕ್ಕೆ ವೇದಾಂತ ತತ್ವಜ್ಞಾನದ ಅವಶ್ಯಕತೆ ಏನೇನೂ ಇಲ್ಲ. ಆದ್ದರಿಂದಲೇ ಧರ್ಮ ಜಿಜ್ಞಾಸೆ, ಬ್ರಹ್ಮ ಜಿಜ್ಞಾಸೆ ಅಂತ ಎರಡು ಬೇರೆ ಬೇರೆ ಅಂತಲೇ ಶಂಕರಾಚಾರ್ಯ ಬರೆದ್ಬಿಟ್ಟು. ಧರ್ಮ ಜಿಜ್ಞಾಸೆ ಅಂದ್ರೆ ಏನು? ವೇದಾಧ್ಯಯನ ಮಾಡಿ ವೇದದಲ್ಲಿ ಏನೇನು ಕರ್ಮಗಳನ್ನು ಹೇಳಿದೆಯೋ ಅದನ್ನು ಅನುಷ್ಠಾನ ಮಾಡ್ತಾ ಇರೋದು ಧರ್ಮ ಜಿಜ್ಞಾಸೆ. ಆವಾಗ ಬೇಕು ಧರ್ಮ ಜಿಜ್ಞಾಸೆಗೆ ಅಧ್ಯಯನ ಬೇಕೇ ಬೇಕು. ಇಲ್ಲದೇ ಧರ್ಮವನ್ನು ಧರ್ಮ ಅಂತ ತಿಳಬೇಕು, ತಿಳಿಸೋದೇ ವೇದ. ವೇದನೇ ಅಧ್ಯಯನ ಮಾಡಿದ್ರೆ ಧರ್ಮ ಹೇಗೆ ಗೊತ್ತಾಗುತ್ತೆ? ಅದು ಸರಿ. ಬ್ರಹ್ಮ ಜಿಜ್ಞಾಸೆಗೆ ಅದೇನು ಬೇಕಿಲ್ಲ. ಒಂದು ವೇಳೆ ಅಧ್ಯಯನ ಮಾಡಿರಬಹುದು, ಮಾಡದೇ ಇರಬಹುದು, ಅಥವಾ ಊರ್ಧ್ವಂತ ಶಕ್ಯದೆ ಅಂತ ಪ್ರಾರಂಭದಲ್ಲೇ ಬರೆದಿದ್ದೆ. ಬ್ರಹ್ಮ ಜಿಜ್ಞಾಸೆಗೆ ಬೇಕಾಗಿರೋ ಕ್ವಾಲಿಫಿಕೇಶನ್ ಅಂದರೆ ವೇದಾಧ್ಯಯನ ಅಲ್ಲ, ಮತ್ತೇನು? ಉಚ್ಯತೆ ಅಂತ ಅಲ್ಲೇ ಬರೆದಿದ್ದಾರೆ. ನಿತ್ಯ ನಿತ್ಯ ವಸ್ತು ವಿವೇಕ ಇಹ ಮುತ್ರಾರ್ಥ ಫಲಭೋಗ ವಿರಾಗ ಸಮದವಾದಿ ಸಾಧನ ಸಂಪತ್ತು ಮೋಕ್ಷ. ಇದು ನಾಲ್ಕಿರಬೇಕು. ಏನೇನು? ವಿವೇಕ ಇರಬೇಕು, ವೈರಾಗ್ಯ ಇರಬೇಕು, ಶಮದವಾದಿಗಳು ಇರಬೇಕು, ಮೋಕ್ಷಕ್ಕೆ ಅಷ್ಟೇ ಹೊರತು ವೇದಾಧ್ಯಯನ ಮಾಡಿರಬೇಕು ಅಂತ ಸೇರಿಸಿ. ಇದರಿಂದ ಪ್ರಯೋಜನ ಉಂಟು. ಏನು ಅಂತ ವೇದಾಧ್ಯಯನದ ಒಂದು ಆನೊಂದು ಸಂಪರ್ಕ ಇಲ್ಲ ಅಂದರೆ ಮನುಷ್ಯ ಮಾತ್ರದವನೇ ಜ್ಞಾನದಲ್ಲಿ ಅಧಿಕಾರ. ಭಗವತ್ಪಾದ ಇಷ್ಟು ಲಿಬರಲ್ ಆಗಿ ಬರೆದ್ಬಿಟ್ಟಿದ್ದಾರೆ. ಸರ್ವೇಶಾಂತ ಅಧಿಕಾರ ಬ್ರಹ್ಮವಿದ್ಯಾಯ. ಬ್ರಹ್ಮವಿದ್ಯೆಯ ವಿಷಯಕ್ಕೆ ಎಲ್ಲರಿಗೂ ಅಧಿಕಾರ. ಯಾವ ಜಾತಿ, ಕುಲ, ಗೋತ್ರ, ಏನೂ ಇಲ್ಲ. ಗಂಡಸು ಹೆಂಗಸು ನೋ. ಯಾರು ಬೇಕಾದ್ರೆ ಜ್ಞಾನಿಗಳಲ್ಲಿ ಗಂಡಸರು ಇದ್ದಾರೆ, ಹೆಂಗಸರು ಇದ್ದಾರೆ, ಜಾತಿ ಭ್ರಷ್ಟರು ಇದ್ದಾರೆ, ಎಲ್ಲರೂ ಇದೆ. ಆದರೆ ಜ್ಞಾನಕ್ಕೆ ಈ ನಿರ್ಬಂಧವಿಲ್ಲ, ಅದೆಲ್ಲರಿಗೂ ಸರಿ ಸಮಾನ. ಕರ್ಮಕ್ಕೂ ಅಯ್ಯೋ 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 ಸಾಧ್ಯವೇ ಇಲ್ಲ, ಅದಕ್ಕೆ ಬೇಕಾದಷ್ಟು ರಿಸ್ಟ್ರಿಕ್ಷನ್ ಇದೆ ಬಿಡಿ. ಹೀಗೇ ಆಗಬೇಕು. ಹಾಗೆ ದೇವಸ್ಥಾನದ ಗರ್ಭಗುಡಿಯಲ್ಲಿ ಹೋಗಿ ದೇವರ ದರ್ಶನ ಮಾಡಬೇಕು ಅಂತ ಪೂಜಾರಿ ಒಬ್ಬನೇ. ಇನ್ಯಾರು ಲಕ್ಷ ರೂಪಾಯಿ ಕೊಟ್ಟರು ಬಿಡೋದಿಲ್ಲ, ಯಾರನ್ನೂ ಬಿಡೋದಿಲ್ಲ. ಬಿಡ್ತಾರ? ಅದರಲ್ಲಿ ತಿರುಪತಿ ಹೋದರೆ ಇಲ್ಲೇ ಇಲ್ಲ, ಸದ್ಯ ಮುಂದ್ಗಡೆ ನಿಂತ್ಕೊಂಡು ನೋಡೋದೇ ಕಷ್ಟ ಅಂತ ತಳ್ಳಿ ಬಿಡ್ತಾರಂತ. ಅಷ್ಟೊಂದು ಕೋಟ್ಯಂತ ರೂಪಾಯಿನ ಒಡವೆ ಹಾಕಿರ್ತಾರೆ, ಅಲ್ಲಿ ಯಾರಂತ ಬಿಡ್ತಾರೆ? ಹಾಗೆ ನಿರ್ಬಂಧ ಇರೋದೆಲ್ಲ ಕರ್ಮಕಾಂಡಕ್ಕೆ ಕಂಡ್ರಿ ಅಂತ ಅವನ ತಲೆ ಮೇಲೆ ಹಾಕಿದ್ರು ಜ್ಞಾನಿಗಳು. ಜ್ಞಾನವಾಂತ ಹೇ ಮುಗಿದಾಯ್ತು. ಯಾರು ಬೇಕಾದ್ರೂ ಯಾವ ವ್ಯಕ್ತಿ ಬೇಕಾದ್ರೂ ಜ್ಞಾನವನ್ನು ಸಂಪಾದನೆ ಮಾಡಿ ಅವನ ಜಾತಿ, ಕುಲ, ಗೋತ್ರ ಏನೂ ಕೇಳಲ್ಲ. ಅದಲ್ಲದೆ ಜ್ಞಾನಿಗಳಿಗೆ ಜಾತಿ ಇಲ್ಲ, ಕುರು ಇಲ್ಲ, ಗೋತ್ರ. ಯಾಕೆ? ಹಾಗಂತ ಬಿಟ್ಟು ಕೂತ್ಕೋಬಾರ್ದು, ಅರ್ಥ ಮಾಡಬಾರ್ದು. ಜ್ಞಾನದಲ್ಲಿ ಭೇದವಿಲ್ಲ. ಇದು ಬಹಳ ಮುಖ್ಯವಾದದ್ದು. ಸರ್ವೇಶಾಂಚ ಶಂಕರಾಚಾರ್ಯ ಸ್ಪಷ್ಟ ಬರೀತು. ಬ್ರಹ್ಮವಿದ್ಯೆ ಯಾರು ಕಲಿತೀರಿ ಹೇಳಿ? ಎಲ್ಲರಿಗೂ ಅಧಿಕಾರ ಇದೆ. ಅದು ಕೆಲವು ನಿಯಮ ಉಂಟು. ಏನು ನಿಯಮ? ಬ್ರಾಹ್ಮಣರಾದರೆ ವೇದದ ಮೂಲಕ ಕಲಿಸ್ತಾರೆ, ಬೇರೆಯವರಾದರೆ ಇತಿಹಾಸ, ಪುರಾಣ ಅವುಗಳ ಮೂಲಕ ಉಂಟು. ಇನ್ನು ಬಂದಿದೆ ಅಧಿಕರಣದಲ್ಲೆಲ್ಲ ಬಂದಿದೆ. ಆದ್ದರಿಂದ ಇಲ್ಲಿ ಹೇಳ್ತಾರೆ ಅಧ್ಯಯನ ಮಾತ್ರವತಃ ಅಂದರೆ ಕರ್ಮ ಮಾಡುವುದಕ್ಕೆ ಅಧ್ಯಯನ ಮುಖ್ಯ. ಆದರೆ ವೇದಾಂತ ಜ್ಞಾನವೇನು ಕರ್ಮ ಮಾಡುವುದಕ್ಕೆ ಬೇಕಿಲ್ಲ ಅಂತ. ಪುರೋಹಿತರಿಗೆಲ್ಲ ವೇದಾಂತ ಬೇಕೇ? ಏನು ಬೇಕಿಲ್ಲ. ಏನು ಮಂತ್ರ ಹೇಳ್ಬಿಟ್ಟು ಕೊನೆಗೆ ಆ ಮಂತ್ರದ ಅರ್ಥ ಕೂಡ ಗೊತ್ತಿಲ್ಲದೇ ಪುರೋಹಿತ್ಯ ನಡೆದು ಹೋಗುತ್ತೆ ಅಂತ. ಅದರಲ್ಲಿ ಇನ್ನೇನು ಅಭಿಪ್ರಾಯ? ಅಲ್ಲಿ ಏನಪ್ಪ ವೇದಾಂತ ಓದಿದೆಯಾ ಅಂದರೆ ಏನು ಬೇಕು? ತದ್ವತ ವಿಧಾನ ಅಥ ಹೌತ್ ಆಚಾರ್ಯ ಕುಲಾದ್ವೇದ ಮಹೀತ್ಯ ಇತ್ಯತ್ರ ಅಧ್ಯಯನ ಮಾತ್ರಸ್ಯ ಶ್ರವಣ ಅದಂತ. ಆಚಾರ್ಯ ಕುಲದಿಂದ ವೇದಾಧ್ಯಯನ ಮಾಡಿಕೊಂಡು ಬಂದು ಅನ್ನೋದು ಅಧ್ಯಯನವನ್ನು ಮಾತ್ರ ಹೇಳಿದೆ. ಅದು ಮುಂದೆ ಕರ್ಮ ಮಾಡುವುದಕ್ಕೆ ಅವಶ್ಯಕವಾಗಿ ಬೇಕು. ಅಧ್ಯಯನ ಮಾತ್ರ ಮತ ಏವ ಕರ್ಮ ವಿಧಿ ಇತ್ಯಧ್ಯವಸ್ಯ ನಂದೇವಂಸತಿ ಅವಿದ್ಯತ್ವಾತ್ ಅನಧಿಕಾರ ಕರ್ಮಸು ಪ್ರಸಜ್ಜೇತ. ಸರಿ ಸ್ವಾಮಿ, ವೇದದಲ್ಲಿ ಜ್ಞಾನವನ್ನು ಹೇಳಿದೆ, ಆ ಜ್ಞಾನವನ್ನು ಸಂಪಾದನೆ ಮಾಡದೆ ಹೋದರೆ ಕರ್ಮಕ್ಕೆ ಹೇಗೆ ಅಧಿಕಾರ ಕೊಡುತ್ತೆ ಅಂತ ಒಬ್ಬ ಕೇಳಿದ. ಯಾಕೆಂದರೆ ವೇದದಲ್ಲಿ ಕರ್ಮಕಾಂಡ ಜ್ಞಾನಕಾಂಡ ಎರಡೂ ಇದೆ. ವೇದಾಧ್ಯಯನ ಅಂದರೆ ಎಲ್ಲ ಸೇರ್ಕೊತ್ತಲ್ಲ, ಜ್ಞಾನಕಾಂಡನೂ ಅಧ್ಯಯನ ಮಾಡಲೇಬೇಕಲ್ಲ, ಮತ್ತು ಅದು ಹೇಗೆ ಮಾಡ್ತೀರಾ ಅಂತ ಕೇಳಿದ. ನೈಷ ದೋಷ ಹಾಗಲ್ಲ. ನವಯಂ ಅಧ್ಯಯನ ಪ್ರಭವಂ ಕರ್ಮಾವಬೋಧನಂ ಅಧಿಕಾರ ಕಾರಣಂ ವಾರಯಾಮಃ ಕಿಂತರಹಿ ಔಪನಿಷದಂ ಆತ್ಮಜ್ಞಾನಂ ಸ್ವಾತಂತ್ರ್ಯೇಣೈವ ಪ್ರಯೋಜನವತ್ ಪ್ರತೀಯಮಾನಂ ನ ಕರ್ಮಾಧಿಕಾರ ಕಾರಣತಾಂ ಪ್ರತಿಪದ್ಯತೆ ಇತ್ಯೇತಾವತ್ ಪ್ರತಿಪಾದಯಾಮಃ. ಹಾಗಲ್ಲ, ನಾವು ಮಾಡಿದ ಅರ್ಥ, ಅಧ್ಯಯನ ಮಾಡಿದವನು ಯಾವ ತಿಳುವಳಿಕೆ ಸಂಪಾದನೆ ಮಾಡಿರ್ತಾನೋ ಯಾತಕ್ಕೆ ಕರ್ಮವನ್ನು ಹೇಗೆ ಮಾಡಬೇಕು ಅಂತ ಅದಕ್ಕೆ ತಾನೇ ಅಧ್ಯಯನ ಮಾಡೋದು. ಅಲ್ಲಿ ಶಬರಸ್ವಾಮಿಗಳು ಬರೆದಿರೋದೇ ಹಾಗೆ ಪೂರ್ವಮೀಮಾಂಸರು ಏನಂತ ಅಧ್ಯಯನ ಯಾಕೆ ಮಾಡಿ? ದೃಷ್ಟೋ ಹಿತಸ್ಯಾರ್ಥ ಕರ್ಮಾವಬೋಧನ ಅಂತ.
ವೇದಾಧ್ಯಯನ ಮಾಡಿದರೆ ಆ ವೇದೋಕ್ತವಾದಂತಹ ಮಂತ್ರಗಳನ್ನು ಕರ್ಮಗಳಲ್ಲಿ ಹೇಗೆ ಬಳಸಬೇಕು ಅನ್ನೋ ತಿಳುವಳಿಕೆ ಬರುತ್ತೆ. ಮೀಮಾಂಸಾದಲ್ಲೂ ಹಾಗೇನೆ, ಅಧ್ಯಯನ ಬೇರೆ ಪ್ರಾಕ್ಟಿಕಲ್ ಬೇರೆ ಇರುತ್ತೆ. ಅದನ್ನೇನಂತಾರೆ, ಶ್ರೌತ ಅಂತಾರೆ, ಶ್ರೌತಾಧ್ಯಯನ ಅಂತ. ಈ ಭಗವದ್ಗೀತೆ ನಮ್ಮ ಕಡೆ ಬರೀತಾರೆ ವೇದಾಧ್ಯಯನ ಯಜ್ಞಾಧ್ಯಯನ ಅಂತ, ಅದಕ್ಕೆ ಎರಡು ಹೆಸರು. ನ ವೇದ ಯಜ್ಞಾಧ್ಯಯನೈರ್ನ ದಾನೈ ಅಂತ ಶ್ಲೋಕ ಇದೆ. ವೇದಾಧ್ಯಯನ ಅಂದರೆ ಬರೀ ಓದಕ್ಕೆ ವೇದ ಗಟ್ ಮಾಡಿಬಿಡೋದು, ಪಾರಾಯಣ ಮಾಡೋಕ್ಕೆ ಸಾಕದು. ಕರ್ಮ ಮಾಡಬೇಕಾದ್ರೆ ಯಜ್ಞಾಧ್ಯಯನ ಅಂತ, ಅದು ಮತ್ತೂರಿನಲ್ಲಿ ಹೋಗಿ ನೋಡಿ ಗೊತ್ತಾಗುತ್ತೆ. ಶ್ರೌತ ಅಂತ ಅವರು ಅದನ್ನೆಲ್ಲ ತಿಳ್ಕೊಂಡಿರ್ತಾರೆ, ಯಾವ ಮಂತ್ರವನ್ನು ಯಾವ ದೇವತೆಗೆ ಯಾವ ಹೋಮವಾಗಿ ಹೇಗೆ ಮಾಡಬೇಕು ಅಂತ ಎಲ್ಲ ವಿಸ್ತಾರ. ಅದು ಯಜ್ಞಾಧ್ಯಯನ ಅಂತ. ಆದ್ದರಿಂದ ಅಷ್ಟಧ್ಯಯನ ಆಗಿಬಿಟ್ಟು ಅವನು ಕರ್ಮ ಮಾಡಬಹುದು, ಅವನಿಗೆ ಬ್ರಹ್ಮವಿದ್ಯಾ ಅಧ್ಯಯನ ಆಗಬೇಕು ಅನ್ನೋ ಅವಶ್ಯಕತೆ ಇಲ್ಲ. ಅದಕ್ಕೋಸ್ಕರ ನವಯಂ ಅಧ್ಯಯನ ಪ್ರಭವಂ ಕರ್ಮಾವಬೋಧನಂ ಅಧಿಕಾರ ಕಾರಣಂ ವಾರಯಾಮ ಅಲ್ಲಯ್ಯ. ನಾವು ಹೇಳಿದ್ದೇನರ್ಥ ಅಂದರೆ, ಅಧ್ಯಯನ ಮಾಡಿದ ಮೇಲೆ ಕರ್ಮವನ್ನು ಹೇಗೆ ಮಾಡಬೇಕು ಅಂತಕ್ಕ ತಿಳುವಳಿಕೆ ಸಂಪಾದನೆ ಮಾಡ್ತಿರಲ್ಲ, ಅದನ್ನು ಬೇಡ ಅಂದಿಲ್ಲ. ಕಿಂತರಿಹಿ ಮತ್ತೇನೋ, ಔಪನಿಷದಂ ಆತ್ಮಜ್ಞಾನಂ ಅಂತ. ಉಪನಿಷತ್ತುಗಳಲ್ಲಿ ಯಾವ ಪರಬ್ರಹ್ಮ ತತ್ವವನ್ನು ಹೇಳಿದೆಯೋ ಆ ಆತ್ಮಜ್ಞಾನ ಕರ್ಮಕಾಂಡಕ್ಕೆ ಬೇಕಿಲ್ಲ ಅಂತ. ಹಾಗರ್ಥ ಇದೀಗ ಸ್ವಾತಂತ್ರ್ಯನೇ ಇವ ಪ್ರಯೋಜನವತ್ತು. ಯಾಕೆ ಅಂದರೆ ಆ ಕರ್ಮಕಾಂಡವನ್ನು ಜ್ಞಾನಕಾಂಡ ಯಾವತ್ತೂ ಬಯಸೋದಿಲ್ಲ. ಜ್ಞಾನಕಾಂಡದಲ್ಲಿ ಬರಬೇಕಾದಂಥ ತತ್ವಜ್ಞಾನವು ಕರ್ಮಕಾಂಡದ ಒಂದಾನೊಂದು ಯಜ್ಞಾದಿಗಳನ್ನು ಬಯಸೋದಿಲ್ಲ, ಅದಕ್ಕೇನೂ ಸಂಬಂಧವಿಲ್ಲ. ಆದ್ದರಿಂದ ಪ್ರತೀಯಮಾನಂ ನ ಕರ್ಮಾಧಿಕಾರ ಕಾರಣತಾಂ ಪ್ರತಿಪದ್ಯತೆ ಅಂದರು. ಉಪನಿಷತ್ತುಗಳನ್ನು ಅಧ್ಯಯನ ಮಾಡದೆ ಬ್ರಹ್ಮಜ್ಞಾನ ಸಂಪಾದನೆ ಮಾಡದೆ ಕರ್ಮ ಮಾಡಬಾರದು ಅಂತ ಹಾಗರ್ಥ ಮಾಡಬಾರದು. ಅದೇ ಅಲ್ಲ, ಕರ್ಮಾಧಿಕಾರಕ್ಕೆ ಸಂಬಂಧಪಟ್ಟದ್ದಲ್ಲ. ಇತ್ಯೇತಾವತ್ ಪ್ರತಿಪಾದಯ ಅಷ್ಟನ್ನೇ ನಾವು ಹೇಳಿರೋದು. ಹೇಗೆ ವಿಂಗಡಿಸ್ಬಿಟ್ರು ನೋಡಿ, ಧರ್ಮ ಜಿಜ್ಞಾಸೆ ಬೇರೆ, ಬ್ರಹ್ಮ ಜಿಜ್ಞಾಸೆ. ಧರ್ಮ ಜಿಜ್ಞಾಸೆ ಮಾಡೋದಿಲ್ಲ ಕರ್ಮಕ್ಕೋಸ್ಕರ, ಬ್ರಹ್ಮ ಜಿಜ್ಞಾಸೆ ಸ್ವತಂತ್ರ ಅದು, ಅವನು ವಿವೇಕ ವೈರಾಗ್ಯಗಳಿದ್ರೆ ಮಾಡ್ತಾನೆ ಇಲ್ಲದಿಲ್ಲ. ಆದರೆ ಬ್ರಹ್ಮ ಜಿಜ್ಞಾಸೆ ಮಾಡದೆ ಧರ್ಮ ಜಿಜ್ಞಾಸೆಯಿಂದ ಮಾಡುವ ಕರ್ಮಗಳನ್ನು ಮಾಡೋಕ್ಕಾಗಲ್ಲ ಅಂತಿಲ್ಲ, ಯಾರಾಮ ಮಾಡಬಹುದು. ಅದಕ್ಕೋಸ್ಕರ ಅಧ್ಯಯನ ಮಾತ್ರವತಃ ಅನ್ನೋದು ಅರ್ಥ. ಯಥಾಚ ನ ಕೃತ್ವಂತರ, ದೃಷ್ಟಾಂತ ಎಷ್ಟು ಚೆನ್ನಾಗಿದೆ ಅದೊಂದು ಓದೋಣ. ಯಥಾಚ ನ ಕೃತ್ವಂತರ ಜ್ಞಾನಂ ಕೃತ್ವಂತರಾಧಿಕಾರೇಣ ಅಪೇಕ್ಷದೆ. ನೋಡಿ, ನಿಮ್ಮ ಕರ್ಮಕಾಂಡದಲ್ಲೇನೆ ಯಜ್ಞಗಳು ಬೇರೆ ಬೇರೆ ಇರುತ್ತೆ. ಯಾವುದು? ವಾಯುಯಜ್ಞ, ಅಗ್ನಿಷ್ಠೋಮ, ಅತಿರಾತ್ರ, ವಾಜಪೇಯ ಅಂತ ಬೇಕಾದಷ್ಟು ಯಜ್ಞಗಳಿರುತ್ತೆ. ಆ ಯಜ್ಞಗಳು ಒಂದಕ್ಕೊಂದಕ್ಕೇನು ಸಂಬಂಧ ಇಲ್ಲ, ಒಂದೊಂದು ಬೇರೆ ಬೇರೆ ಇರುತ್ತೆ. ಆದರೆ ಹೀಗೆ ಹೇಳಬಹುದೇ, ಯಾವುದೋ ಒಂದು ಯಜ್ಞದ ತಿಳುವಳಿಕೆ ಇದ್ದುಬಿಟ್ರೆ ಹಾಂ ಅಷ್ಟರಿಂದ ಯಜ್ಞ ಮಾಡೋಕ್ಕಾಗಲ್ಲ, ಇನ್ನೊಂದು ಯಜ್ಞ ತಿಳುವಳಿಕೆನೋ ಮಾಡ್ಕೋಬೇಕು ಅಂತಂತೀರಾ? ಬೇಕಿಲ್ವಲ್ಲ. ಯಾಕೆ? ಕರ್ತು ಅಂದರೆ ಯಜ್ಞ. ಯಾವ ಯಜ್ಞ ಮಾಡಬೇಕೋ ಆ ಯಜ್ಞದ ತಿಳುವಳಿಕೆ ಅನುಷ್ಠಾನಕ್ಕೆ ಸಾಕಾಗಿದೆ. ಬೇರೊಂದು ಯಜ್ಞ ತಿಳುವಳಿಕೆ ಇಲ್ವಲ್ಲ ಅವನಿಗೆ, ಅದು ಹೇಗೆ ಮಾಡ್ತಾನೆ? ಆ ಹಾಗೇ ಇರಲಿಲ್ಲ. ಅದರಂತೆಯೇ ಕರ್ಮಕಾಂಡದಲ್ಲಿ ಮಾಡಬೇಕಾದಂಥ ವೇದೋಕ್ತವಾದ ಕರ್ಮಗಳಿಗೆ ಆ ಪೂರ್ವಮೀಮಾಂಸದ ತಿಳುವಳಿಕೆ ಸಾಕು, ಬ್ರಹ್ಮಜ್ಞಾನ ಆಗಬೇಕಾಗಿದೆ, ಅದು ಬೇಕಿಲ್ಲ ಅನ್ನೋ ಅರ್ಥ. ಯಥಾ ದ್ರಷ್ಟವ್ಯಂ ಇತಿ ಅಂತಾಯ್ತು. ಅಲ್ಲಿಗೇನಾಯಿತು, ಬ್ರಹ್ಮವಿದ್ಯೆ ಸ್ವತಂತ್ರವಾದದ್ದು, ಕರ್ಮಕಾಂಡಕ್ಕೆ ಯಾವ ಕಾರಣದಿಂದಲೂ ಶೇಷವಾಗುವುದಿಲ್ಲ ಅಂತಾಯ್ತು. ಇನ್ನೊಂದೆರಡು ಸೂತ್ರ ಇದೆ, ಅದನ್ನು ಮತ್ತೆ ಸಾಯಂಕಾಲ ಅಲ್ಲ ಮುಗಿದೇ ಹೋಯ್ತು ಬಿಡಿ, ಇನ್ನೆರಡು ಸಲ ಒಂದು 10 ನಿಮಿಷ ಮುಂದಿನ ಪುಟ ಈ ಅಧಿಕರಣ ಮುಗಿದು ಹೋಗುತ್ತೆ, ಅಲ್ಲಿ ನಿಲ್ಲಿಸ್ಬಿಡೋಣ. ಹಾಂ, ಮುಗಿಯಿರ್ತೀರ ಹೋಗಿ. ಪುಟ 820. ಕರ್ಮದಿಂದ ಜ್ಞಾನಿಗೆ ಪ್ರಯೋಜನವಿಲ್ಲವೆಂಬ ಶ್ರುತಿ ನೋಡಿದ್ರ. ಅತಿಜೈಕೆ ವಿದ್ವಾಂಸ ಪ್ರತ್ಯಕ್ಷೀಕೃತ ವಿದ್ಯಾಫಲಾಸ್ಸಂತಹ ತದವಷ್ಟಂಭಾತ್ ಫಲಾಂತರ ಸಾಧನೇಶು ಪ್ರಜಾದಿಷು ಪ್ರಯೋಜನಾಭಾವಂ ಪರಾಮೃಶಂತಿ ಕಾಮಕಾರೇಣ ಇತಿ ಶ್ರುತಿರ್ಭವತಿ ವಾಚಸನೇಯಿನ. ಏತದ್ಧಸ್ಮವೈ ಪೂರ್ವೇ ತದ್ವಿದ್ವಾಂಸ ಪ್ರಜಾಂ ನ ಕಾಮಯಂತೆ ಕಿಂ ಪ್ರಜಯಾ ಕರಿಷ್ಯಾಮೋ ಯೇಷಾಂ ನೋಯಮಾತ್ಮ ಅಯಂ ಲೋಕಃ ಇತಿ. ಆದರೆ ಅಂತ ಅವನು ಪೂರ್ವಪಕ್ಷಿ ಕೇಳಬಹುದು, ಏನು ಸ್ವಾಮಿ ವಿಸ್ತಾರವಾಗಿದೆ ಕರ್ಮಕಾಂಡ, ವೇದಾಧ್ಯಯನ ಎಲ್ಲ ಮಾಡಿರ್ತೇವೆ, ವೇದೋಕ್ತ ಕರ್ಮಗಳನ್ನು ಮಾಡಿರ್ತೇವೆ, ನೋಡಿ ನಿಮ್ಮ ಜ್ಞಾನಕ್ಕೆ ನಮ್ಮ ಈ ಎಲ್ಲ ಕರ್ಮ ಅನ್ನೋದು ಏನು ಪ್ರಯೋಜನ ಕೊಡಲ್ವೋ ಬೇಡವೋ ಅಂತ ಕೇಳಿದರೆ ಶಾಸ್ತ್ರ ಹೇಳುತ್ತೆ, ಪ್ರತ್ಯಕ್ಷೀಕೃತ ವಿದ್ಯಾಫಲಾಸ್ಸಂತಹ ಅಂತ.
ಜ್ಞಾನಿಗಳಾದವರು ಯಾವ ಒಂದು ಜ್ಞಾನಕಾಂಡದ ತಿಳುವಳಿಕೆಯಿಂದ ತಮ್ಮ ಆತ್ಮಸ್ವರೂಪವನ್ನು ನೇರಾಗಿ ಕಂಡು ಕೃತಾರ್ಥರಾಗಿರ್ತಾರೋ ತದವಸ್ತಂಭ ಅದನ್ನು ಆಶ್ರಯಿಸಿರುವನದರಿಂದ ಫಲಾಂತರ ಸಾಧನೇಶು ಪ್ರಜಾದಿಷು ಬೇರೆ ಬೇರೆ ಪ್ರಜಾಪಶು ಪುತ್ರ ಅಂತಕ್ಕಂಥದ್ದನ್ನು ಕೊಡಬಹುದಾದ ಯಾವ ಯಜ್ಞಾದಿ ಕರ್ಮಗಳಿದೆಯೋ ಅವುಗಳಲ್ಲಿ ಪ್ರಯೋಜನಾಭಾವಂ ತಗೊಂಡು ನಾವೇನು ಮಾಡೋಣ ಬೇಡ ಎಂಬುದಾಗಿ ಬಿಟ್ಟುಬಿಡ್ತಾರೆ. ಅಂದರೆ ಯಾವನು ವಿವೇಕಿಯಾಗಿ ಸರಿಯಾದಂಥ ಒಂದು ಆನಂದ ಮಾರ್ಗದಲ್ಲಿದ್ದಾನೆ ಅವನಿಗೆ ಉಳಿದದ್ಯಾವುದು ಬೇಕಾಗಲ್ಲ ಅಂತ. ಹೇಗೆ ವೇದಾಂತ ಜ್ಞಾನದಿಂದ ಪುರುಷಾರ್ಥ ಪಡಿದಿನಿ ಅನ್ನೋನು ಸ್ವಾಮಿ ಒಂದು ಅಡ್ವರ್ಟೈಸ್ಮೆಂಟ್ ಬಂದಿದೆ ನೀವು ಅರ್ಜಿ ಹಾಕಿ ಏ ನನಗೆ ಎಲ್ಲ ಬಿಟ್ಟು ಬರ್ತಾ ಇದ್ದೀನಿ. ಅವನ ಅಡ್ವರ್ಟೈಸ್ಮೆಂಟ್ ಓದ್ತಾನೆಯೇ ಅವನ ಅರ್ಜಿ ಹಾಕ್ತಾನೆಯೇ ಯಾಕೆ ಅವನಿಗೆ ಬೇಕಿಲ್ಲ ಅಂತ. ಹಾಗೆ ಇಲ್ಲಿಯೂ ಕೂಡ ಯಾರು ಬಯಕೆಗಳನ್ನೇ ಕೈಬಿಟ್ಟು ಸರ್ವಕರ್ಮ ಸನ್ಯಾಸ ಮಾಡಿ ಜ್ಞಾನಕ್ಕೆ ಸಿದ್ಧರಾಗಿ ಜ್ಞಾನ ಪಡ್ಕೊಂಡೇ ಇರ್ತಾರೋ ಅವರು ಯಾಕೆ ಕರ್ಮ ಮಾಡ್ತಾರೆ ಅನ್ನೋ ಕಾರಣವೇ ಇಲ್ಲ ಅಂತ ಅರ್ಥ. ಹಾಗೆ ಏತದ್ಭಸ್ಮವೈ ಪೂರ್ವೇ ವಿದ್ವಾಂಸಃ ಪ್ರಜಾನ್ನ ಕಾಮಯಂತೆ. ಹಾಗಲ್ರಿ, ವೇದಾಧ್ಯಯನ ಮಾಡಿದ ಮೇಲೆ ವೇದೋಕ್ತ ಕರ್ಮಗಳನ್ನು ಮಾಡಿ ವಿವಾಹ ಮಾಡಿಕೊಂಡು ಪ್ರಜೋತ್ಪತ್ತಿಯನ್ನು ಮಾಡಬೇಕು ಅಂತ ಶಾಸ್ತ್ರ ಇದೆಯಲ್ಲ ಅಂತ. ನಮಗೆ ಪ್ರಜೆಗಳೇ ಬೇಕಿಲ್ಲ, ವೈರಾಗ್ಯರಾಗಿರಿ ಏನು ಮಾಡ್ತೀರಿ? ಹಾಗೆ ಶಂಕರಾಚಾರ್ಯರಿಗೆ ಅವರ ತಾಯಿ ಮದುವೆ ಮಾಡಬೇಕು ಅಂದರು. ಬೇಡ ಬೇಡ ಬೇಡ, ವೈರಾಗ್ಯ ಬಂದವನಿಗೆ ವೇದಾಂತವೇ ಹೊರತು ಅನ್ಯಥಾ ಅಲ್ಲ ಅಂತ. ಅವರು ಪ್ರಜೆಗಳನ್ನು ಬಯಸುವುದಿಲ್ಲ. ಅವರೇನು ಹೇಳ್ತಾರೆ, ಕಿಂ ಪ್ರಜೆಯ ಕರಿಷ್ಯಾಮ, ಏನು ಮಾಡಬೇಕಾಗಿ ಹಾಗಲ್ರಿ, ಅದು ಅಪುತ್ರಸ್ಯ ಗತಿರಿಂದ ಆಸ್ತಿ ಅಂತಿದೆ ಅಂತ ಅವನು ಹೇಳಕ್ಕೆ ಹೋಗ್ರಿ. ಮಕ್ಕಳಾಗದೆ ಇದ್ದವನಿಗೆ ಸದ್ಗತಿ ಆಗಲ್ಲ ಕಣಯ್ಯ, ಅದಕ್ಕೋಸ್ಕರವಾಗಿ ಮಕ್ಕಳನ್ನು ಪಡೆಯಬೇಕು ಅಂದರೆ ಅಯ್ಯೋ ಅಷ್ಟೇ ತಾನೇ. ನಾವು ಯಾವ ಗತಿಯೂ ಪಡಿಬೇಕಾಗಿಲ್ಲ, ಎಲ್ಲೂ ಹೋಗಬೇಕಾಗಿಲ್ಲ. ನಾವು ಆತ್ಮಸ್ವರೂಪದಲ್ಲಿ ಒಂದಾಗಿರುವುದರಿಂದ ನಮಗೆ ಯಾವುದು ಇಲ್ಲ. ನ ಕರ್ಮಣ ನ ಪ್ರಜಯಾಧನೇನ ಅನ್ಬಿಟ್ರು. ಅಲ್ಲಿ ಏನಾಯಿತು, ಕರ್ಮದಿಂದ ಜ್ಞಾನಿಗೆ ಯಾವ ಮೂರು ಕಾಸಿನ ಪ್ರಯೋಜನ? ಅದಕ್ಕೆ ಅವನೇನು ಮಾಡ್ತಾನೆ, ಜ್ಞಾನಿ ಎಲ್ಲ ಕರ್ಮಗಳನ್ನು ಬಿಟ್ಬಿಟ್ಟಿರ್ತಾನೆ. ಇತಿ ನ ಕ್ರಿಯಾಫಲವತ್ ಕಾಲಾಂತರ ಭಾವಿ ಇತಿ ಅಸಕೃತ ಗೋಚಾಮ ಅನುಭವಾರೂಢವೇವ ಚ ವಿದ್ಯಾಫಲ. ಕಾಮಾತ್ಮಡಿ ಅಲ್ರಿ, ಎಷ್ಟು ಸಲ ಅಂತ ಹೇಳೋದು ನಿಮಗೆ, ಬ್ರಹ್ಮವಿದ್ಯೆ ಫಲ ಬದುಕಿದ್ದಾಗಲೇ ಈಗಲೇ ಅನುಭವ ಬರುತ್ತೆ ಅಂತ ಹೇಳಿದ ಮೇಲೆ ಆ ಬ್ರಹ್ಮವಿದ್ಯೆಯನ್ನು ಸಿಗದಕ್ಕೆ ಮೋಕ್ಷವನ್ನು ಅನುಭವಿಸ್ತಾನೋ ಪುನಃ ಪ್ರಜಾದಿಗಳನ್ನು ಬಯಸ್ಕೊಂಡು ಹೋಗ್ತಾನೆ ಅಂದ್ರಿ. ಅವನಿಗೆ ಯಾಕ್ರಿ ಬೇಕಾಗಿದೆ, ಎಷ್ಟು ತರವೇ ಜಾಗ ಅದು. ಇಲ್ಲಿ ಯಜ್ಞ ಮಾಡಬೇಕು, ಈ ಫಲ ಪಡೆಯೋಕ್ಕೆ ಯಾವುದೋ ದೇಶಕ್ಕೆ ಹೋಗಬೇಕು, ಯಾವುದೋ ಲೋಕಾಂತರಕ್ಕೆ ಹೋಗಬೇಕು. ಅವನಿಗೆ ಯಾಕೆ ಬೇಕಾಗಿದೆ, ಅವನು ತನ್ನ ನಿತ್ಯವಾದ ಆತ್ಮಸ್ವರೂಪದಲ್ಲಿ ಆನಂದವಾಗಿದ್ದಾನೆ. ಆದ್ದರಿಂದ ಅವರು ಯಾವುದನ್ನು ಬಯಸುವುದಿಲ್ಲ. ಅದನ್ನೇ ತ್ಯಾಗೇ ನೈಕೆ ಅಮೃತತ್ವಮಾನಶು ನ ಕರ್ಮಣ ನ ಪ್ರಜಯಾಧನೇನ ಅಂತ ಅರ್ಥ. ಹೌದ, ಅಥೋಪಿ ನ ವಿದ್ಯಾಯಾಹ ಕರ್ಮಶೇಷತ್ವ. ಆದ್ದರಿಂದಲೇ ಬ್ರಹ್ಮವಿದ್ಯೆ ಎನ್ನುವುದು ಕರ್ಮಕ್ಕೆ ಅಧೀನವಾಗಿ ಅಂಗವಾಗಿದೆ ಎನ್ನುವುದು ಸರಿಯಲ್ಲ. ನಾಪಿ ತದ್ವಿಷಯಾಯಾಹ ಫಲಶ್ರುತೆ ಅರ್ಥವಾದ ಶಕ್ಯಂ ಆಶ್ರಯಿಸಿ. ಇನ್ನು ಆ ಒಂದಾನೊಂದು ಕರ್ಮಫಲವನ್ನು ಹೊಗಳತಕ್ಕ ಶ್ರುತಿ ಅರ್ಥವಾದ ಅಂತ ವೇದಾಂತಕ್ಕೆ ಅರ್ಥವಾದ ಅಂತ ಆಗುವ ಅವಶ್ಯಕತೆಯೂ ಇಲ್ಲ. ಕೊನೆಯದಾಗಂದ್ರು ಅಪಿ ಚ ಇದಂತೆ ಕರ್ಮಾಧಿಕಾರೇ ಕರ್ಮಾಧಿಕಾರ ಹೇತೋ ಕ್ರಿಯಾಕಾರಕ ಫಲಲಕ್ಷಣಸ್ಯ ಸಮಸ್ತಸ್ಯ ಪ್ರಪಂಚಸ್ಯ ಅವಿದ್ಯಾಕೃತಸ್ಯ ವಿದ್ಯಾಸಾಮರ್ಥ್ಯಾತ್ ಸ್ವರೂಪೋಪಮರ್ದಂ ಆಮನಂತೆ. ಇನ್ನೂ ಒಂದು ಮಾತು ಹೇಳ್ತಾರೆ, ಯಾವ ಕರ್ಮಾಧಿಕಾರಕ್ಕೆ ಕಾರಣವಾದ ಕ್ರಿಯಾಕಾರಕ ಫಲರೂಪವಾದಂಥ ಯಾವ ಪ್ರಪಂಚ ಇದೆಯೋ ಅದು ಅವಿದ್ಯಾಕೃತ ಅಂತ ಆಗಿರೋಣದರಿಂದ ಬ್ರಹ್ಮವಿದ್ಯೆ ಉಂಟಾದಾಗ ಆ ಕ್ರಿಯಾಕಾರಕ ಫಲರೂಪವಾದ ಪ್ರಪಂಚವೆಲ್ಲ ಉಪಮರ್ದ ಅಂದ್ರೇನು, ಎಲ್ಲ ತಣ್ಣಗಾಗಿಬಿಡುತ್ತೆ, ಏನು ಉಳಿಯುವುದಿಲ್ಲ. ಯಾಕೆ, ಯತ್ರ ವಾಸ್ಯ ಸರ್ವಂ ಆತ್ಮೈವಾಭೂತ್ ತತ್ಕೇನಕಂ ಪಶ್ಯೇತ್, ಎಲ್ಲ ಹಿಂದೆ ಬಂದಿದೆ ಪಾಠದಲ್ಲಿ. ಅಂದರೆ ಯಾವ ಬ್ರಹ್ಮಜ್ಞಾನಿಗೆ ಸಮಸ್ತವು ಆತ್ಮನಾಗಿಯೇ ಕಾಣುತ್ತದೆಯೋ ಅವನು ಏನನ್ನು ಸಂಪಾದನೆ ಮಾಡಾನು, ಏನು ಮಾಡಬೇಕಾಗಿದೆ, ಏನು ಪಡೆಯಬೇಕಾಗಿದೆ. ಅಂದ್ರೇನು ಪಡೆಯೋದು, ಪಡೆಯಲ್ಪಡತಕ್ಕದ್ದು ಅಂತಕ್ಕ ಕ್ರಿಯಾಕಾರಕ ಫಲಗಳೆಲ್ಲವನ್ನೂ ದಾಟಿಬಿಟ್ಟಿರ್ತಾನೆ ಅವನು, ಅವನು ಏನು ಪಡೆಯಬೇಕಾದದ್ದಿಲ್ಲ ಅನ್ನೋ ಅರ್ಥ. ಹೇಗೆ ಎಲ್ಲ ವಿಚಾರ ಚೆನ್ನಾಗಿ
ಯಾತ್ರೆ ಗೀತ್ರೆ ಎಲ್ಲ ಮುಗಿಸ್ಕೊಂಡು ಮನೇಲಿ ಕೂತಿರೋ ನೀವು ಸ್ವಾಮಿ ಊರು ಹೊರಡಲ್ವೇ ಅಂದರೆ ಊರಿಗೆ ಬಂದಾದ್ಮೇಲೆ ಹೋಗೋದೆಂತಪ್ಪ ಆಗೋಯ್ತಲ್ಲ ಅಂತ ಹಾಗೆ ಇತ್ಯಾದಿ ವೇದಾಂತ ಓದಿದ ಆತ್ಮಜ್ಞಾನ ಪೂರ್ವಿಕ ಅಂತೂ ಕರ್ಮಾಧಿಕಾರ ಸಿದ್ಧಿಂ ಕರ್ಮಾಧಿಕಾರಂ ಸಿದ್ಧಿಂ ಪ್ರತಿ ಆಶಾಸಾನಸ್ಯ ಕರ್ಮಾಧಿಕಾರ ಉಚ್ಛಿತ್ತಿರೇವ ಪ್ರಸಜ್ಜೇತ ವೇದಾಂತದಲ್ಲಿ ಹೇಳಿದಂಥ ಆತ್ಮಜ್ಞಾನ ಪೂರ್ವಕವಾದಂಥ ಒಂದು ಸ್ಥಿತಿಯಲ್ಲಿರೋನಿಗೆ ಕರ್ಮದ ಬಗ್ಗೆ ನನಗೆ ಏನು ಅಧಿಕಾರವಿದೆ ಅರ್ಹತೆ ಇದೆ ಎಂಬ ವಿಚಾರದಲ್ಲಿ ಯಾವ ಆಸೆಯೂ ಇರುವುದಿಲ್ಲವಾದ್ದರಿಂದ ಅವನಿಗಿರೋದೊಂದೇನೆ ಯಾವ ಕರ್ಮಕ್ಕೂ ನಾನು ಅಧಿಕಾರಿ ಅಲ್ಲ ಅಂದ್ರೇನು ಆ ಕರ್ಮಾಧಿಕಾರದ ಚೌಕಟ್ಟನ್ನು ಮೀರಿರೋನೋ ಅಂತ ಭಾವನೆ ಇರುತ್ತದೆ. ತಸ್ಮಾದರೇ ಸ್ವಾತಂತ್ರ್ಯ. ಆದ್ದರಿಂದಲೇ ಬ್ರಹ್ಮವಿದ್ಯೆಗೂ ಕರ್ಮಕ್ಕೂ ಯಾವ ಒಂದು ಹಂಗು ಇದೆ. ಬ್ರಹ್ಮಜ್ಞಾನಿ ಆದವನು ಯಾವ ಕರ್ಮಕ್ಕೂ ಅಡಿಯಾಳಾಗಿ ಇರಬೇಕಾಗಿಲ್ಲ. ಸ್ವಾತಂತ್ರ್ಯಂ ವಿದ್ಯಾಯ. ಬ್ರಹ್ಮಜ್ಞಾನಿಗೆ ಬ್ರಹ್ಮಜ್ಞಾನಕ್ಕೆ ಸಂಪೂರ್ಣವಾಗಿ ಸ್ವಾತಂತ್ರ್ಯ. ಊರ್ಧ್ವರೇತ ಸ್ವಚ ಶಬ್ದೇಹಿ ಇದೊಂದು ಮಾತು ಓದ್ಬಿಟ್ರಾಗೋಯ್ತು. ಊರ್ಧ್ವರೇತ ಸ್ವಚ ಆಶ್ರಮೇಶು ವಿದ್ಯಾಶ್ರಯತೆ ಇದನ್ನು ಕೊನೆಯಲ್ಲಿ ಹೇಳ್ತಾರೆ ಆಚಾರ್ಯ. ಏನು ಈ ಬ್ರಹ್ಮವಿದ್ಯೆಯನ್ನು ಕುರಿತು ಹೇಳುವಾಗ ಯಾರು ಹೇಳ್ತಾರೆ? ಊರ್ಧ್ವರೇತಸ್ಕರಾದವರಿಗೂ ಹೇಳಿದ್ದಾರೆ. ಊರ್ಧ್ವರೇತಸ್ಕರ ಅಂದ್ರೇನು? ಚಿಕ್ಕಂದಿನಿಂದಲೇ ಸಂಸಾರವನ್ನು ತ್ಯಾಗ ಮಾಡಿ ಶುಕ ಮಹಾಮುನಿಗಳಂತೆ ಎದ್ದುಬಿಟ್ಟಿರ್ತಾರಲ್ಲ ಅವರನ್ನು ಊರ್ಧ್ವರೇತಸ್ಕರು ಅಂತ ಕರೆಯೋದು. ಅವ್ರಿಗೆ ಯಾವ ಚಪಲೂ ಇರಲಿ, ಅಂಥವ್ರಿಗೇನೆ ಬ್ರಹ್ಮವಿದ್ಯೆ ಅಂತ. ಕರ್ಮಾಂಗತ್ವ ವಿದ್ಯಾಯ ಓದಿದೆ ಕರ್ಮಾಭಾವ. ಅಂಥವ್ರಿಗೆ ಯಾವ ಕರ್ಮವೂ ಇರುವುದಿಲ್ಲ. ನಹಿ ಅಗ್ನಿಹೋತ್ರಾದೀನಿ ವೈದಿಕಾನಿ ಕರ್ಮಾಣಿ ಇತ್ಯೇಷು ಸಂತಿ. ಅಗ್ನಿಹೋತ್ರ ಎಂಬಂತಾದ ಯಾವ ವೈದಿಕ ಕರ್ಮಗಳು ಜ್ಞಾನಿಗೆ ಇರುವುದಿಲ್ಲ. ಕಾರಣ ಏನು? ಸರ್ವಂ ಕರ್ಮ ಅಖಿಲಂ ಪಾರ್ಥ ಜ್ಞಾನೇ ಪರಿಸಮಾಪ್ಯತೆ ಅಂತ ಎಲ್ಲ ಜ್ಞಾನದಲ್ಲಿ ಅಡಕವಾಗಿಬಿಟ್ರದು. ಇನ್ನೂ ಗೀತೆಯಲ್ಲಿ ಎಷ್ಟು ಜನ ಹೇಳ್ತಾರೆ? ಬ್ರಹ್ಮಾರ್ಪಣಂ ಬ್ರಹ್ಮವಿಹಿ ಬ್ರಹ್ಮಾಗ್ರಂ ಬ್ರಹ್ಮನಾಹುದಂ ಬ್ರಹ್ಮೈವತೇನ ಗಂತವ್ಯಂ ಬ್ರಹ್ಮ ಕರ್ಮ ಸಮಾಹಿ. ಇದು ಜ್ಞಾನಿಗಳು ಊರ್ಧ್ವರೇತಸ್ಕರ. ಜ್ಞಾನದಲ್ಲಿ ನೆಲೆ ನಿಂತ ಅಂದ ಕೂಡಲೇ ಸ್ವಾಮಿ ಅವನು ಏನು ಹೋಮ ಮಾಡ್ತಾನೆ ಯಾಗ ಮಾಡ್ತಾನೆ ಅಂತ ಕೇಳಬೇಡಿ. ಹೋಮ ಅಂದರು ಬ್ರಹ್ಮ, ಅರ್ಪಣ ಅಂದರು ಬ್ರಹ್ಮ, ಅಗ್ನಿ ಅಂದರು ಬ್ರಹ್ಮ, ಏನು ಕೇಳಿದರು